ನನ್ನ ಹೆಸರು ರಾಮಕೃಷ್ಣ ಅಂತೇಳಿ, ಅರಕೆರೆ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ನನ್ನ ಮೊದಲನೇ ಇದು ಏನಪ್ಪ ಅಂದರೆ ನಾನು ಮೊದಲೇ ಕುಸ್ತಿಪಟು ಆದ್ರಿಂದ ನನಗೆ ಈ ಕೆಲಸ ಭಾಳ ಒಕ್ಕೊಂಡಿರೋದ್ರಿಂದ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಎಷ್ಟು ವರ್ಷದಿಂದ ಹಸು ಸಾಗಾಣಿಕೆ ಮಾಡ್ತೀನಿ? ನನಗೆ 24 ವರ್ಷ ಆಗೈತೆ. 24 ವರ್ಷದಿಂದ ನಾನು ಹಸು ಸಾಗಾಣಿಕೆ ಮಾಡ್ಕೊಂಡಿದ್ದೀನಿ. ಮೊದಲು ನನ್ನ ಮಕ್ಕಳಿಗೋಸ್ಕರನೇ ಒಂದು ಹಸು ತಗೊಂಬಂದೆ, ಹಾಲಿಗೆ ಅಂತ ತಂದದ್ದು. ಹಂಗೆ ನಾನು ಸ್ವಲ್ಪ ಒಂದು 4 ಹಸು ಮಾಡಿದೆ, 5 ಹಸು ಮಾಡಿದೆ. ಆಮೇಲೆ ಅಂಗಡೀಲಿ ನೋಡಿದೆ, ಅಂಗಡೀಲಿ 60 ಲೀಟ್ರ್ 70 ಲೀಟ್ರ್ ಹಾಲು ಸೇಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಅಲ್ಲಿ ಅಂಗಡಿ ಹತ್ರ ಸ್ವಲ್ಪ ಏನೋ ನಮ್ಮ ಸ್ನೇಹಿತರಿಗೂ ನಮಗೂ ಸ್ವಲ್ಪ ಕಿರಿಕಾಯಿತು. ಅದು ಬಿಟ್ಟೆ ನಾನು ದೊಡ್ಡದಾಗಿ ಲಾಸ್ಟ್ ಸ್ಕೇಲಲ್ಲಿ ದೊಡ್ಡದಾಗಿ ಮಾಡಬೇಕು ಅಂದ್ಕೊಂಡು ಮನೆ ಹತ್ರ ಬಂದು ಒಂದು 10-15 ಹಸು ಮಾಡಿದೆ. ಹಂಗೆ ಮಾಡ್ತಾ ಈಗ ಹೆಚ್ಚು ಕಮ್ಮಿ 50 ಹಸುಗೆ ಬಂದಿದ್ದೀನಿ. ನಾನು 100 ಹಸುಗೆ ಈಗ ಫಾರಮ್ ಮಾಡಿದ್ದೀನಿ. ಈ ಶೆಡ್ ಯಾವಾಗ ನಿರ್ಮಾಣ ಮಾಡಿದೆ? 1 ವರ್ಷ ಆಯಿತು. 4ನೇ ತಿಂಗಳು 17ನೇ ತಾರೀಕು 20ನೇ ಇಸ್ವಿಲಿ ಓಪನ್ ಮಾಡಿದೆ. ಈ ಶೆಡ್ ನಿರ್ಮಾಣ ಮಾಡೋಕ್ಕೆ ಎಷ್ಟು ಖರ್ಚಾಗಿದೆ? ಇದು ಉದ್ದ ಎಷ್ಟು, ಇದು ಅಗಲ ಎಷ್ಟು? ಇಲ್ಲಿಂದ ಉದ್ದ ಹಸುಗಳಿಗೆ ಅಂತ ನಾನು ಮಾಡಿರೋದು 200 ಅಡಿ ಉದ್ದ, ಅಗಲ 40 ಅಡಿ ಐತೆ. ಇಲ್ಲಿ ನನ್ನ ಫಾರಮ್ ಒಳಗಡೆನೇ ನನ್ನ ಟ್ಯಾಂಕರಿಯಲ್ಲಿ ಟ್ಯಾಕ್ಟ್ರಿಯಲ್ಲಿ ಮತ್ತು ನನಗೆ ಬರುವಂಥ ಮೆಟೀರಿಯಲ್ಸ್ ಏನೇ ಇರಲಿ, ತಿಂಡಿನೇ ಅಲ್ಲಿ ಯಾವುದೇ ಬಂದು ಅಲ್ಲೇ ಟರ್ನ್ ಮಾಡ್ಕೊಂಡು ಒಳಗೆ ಹೋಗೋಕೆ ಒಂದು 70 ಅಡಿ ಅಗಲ, ಹೆಚ್ಚು ಕಮ್ಮಿ ಈಗ ಹಿಂಗೆ 70 ಅಡಿ ಹಿಂಗೆ 70 ಅಡಿ ಅಗಲ ಐತೆ. ಶೆಡ್ಡು ದೊಡ್ಡದಾಗಿ ಮಾಡಿದ್ದೀನಿ, ಒಳಗಡೆನೇ ತಿರ್ಕೊಂಡು ಹೋಗೋಕೆ ಮಾಡ್ಕೊಂಡಿದ್ದೀನಿ. ಖರ್ಚು ಎಷ್ಟಾಗಿದೆ? ಈಗ ಹೆಚ್ಚು ಕಮ್ಮಿ ನನಗೆ ಒಂದು 40-45 ಲಕ್ಷ ಆಗೈತೆ. ಈ ಶೆಡ್ ನಿರ್ಮಾಣ ಆದಮೇಲೆ ಸರ್ ಇಲ್ಲಿ ಎಷ್ಟು ಹಸುಗಳು ತಂದು ಕಟ್ಟಬೇಕು ಅಂತ? ನಾನು 200 ಹಸುಗೆ ನನ್ನ ಪ್ಲ್ಯಾನ್ ಇರೋದು. ಈಗ ಸದ್ಯಕ್ಕೆ ಶೆಡ್ಗೆ 100 ಹಸುಗೆ ಪ್ಲ್ಯಾನ್ ಮಾಡಿದೆ. 100 ಹಸು ಕಟ್ಟೋಕ್ಕೆ ಆಲ್ರೆಡಿ ಶೆಡ್ ಮಾಡಿರೋದು. ಈಗ ನನ್ನ ಹತ್ರ 50 ಹಸು ಐತೆ. ಇನ್ನು 50 ಹಸು ನಮ್ಮಲ್ಲೇ ಹುಟ್ಟು ಮಾಡಿ ಬೆಳೆಸಬೇಕು ಅನ್ನೋದು ಒಂದು ಆಸೆ ನನಗೆ. ಈ ಹಸು ಸಾಗಾಣಿಕೆಯಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ರೀತಿ ಮಾಡ್ತೀರಾ? ಕೆಲಸ ಯಾವ ರೀತಿ ಅಂತಂದರೆ, ಬೆಳಿಗ್ಗೆ ನಾನು 3 ಗಂಟೆಗೆ ಎದ್ದೇಳ್ತೀನಿ. 3 ಗಂಟೆ ಎದ್ದು ನನ್ನ ದಿನನಿತ್ಯ ಕಾರ್ಯಕ್ರಮ ಏನಿದೆ ಅದು ತೀರಿಸ್ಕೊಂಡು, ಮತ್ತು ಹಸುಗಳಿಗೆ ಏನು ತಿಂಡಿ, ಹಿಂಡಿ ಏನು ಉಣ್ಣಿ ಹಾಕಿರ್ತೀನಿ, ಹಿಂಡಿ ಏನು ಹಾಕಬೇಕು, ಫೀಡ್ಸ್ ತಿಂಡಿ ಅದು ಮಿಕ್ಸ್ ಮಾಡಿರೋದು ತಿಂಡಿ ಏನು ಹಾಕಬೇಕು ಅದು ಹಾಕಿ, ಹಿಂದೆ ನಾವು ಆಲ್ರೆಡಿ ನಾವು ಚಾಪ್ ಕಟ್ರ್ ಮಾಡಿ ಮೇವೆಲ್ಲನೂ ಆಟೋಗೆ ತುಂಬ್ಕೊಂಡು ನಿಲ್ಲಿಸ್ಕೊಂಡಿದ್ದೀವಿ. ಅದನ್ನು ಹಿಂದೆ ಎಲ್ಲ ಡ್ರೈ ಕೊಟ್ಬಿಡ್ತೀವಿ. ಡ್ರೈ ಆದ ತಕ್ಷಣ ಹಿಂದ್ಗಡೆ ತೊಪ್ಪಗಿಪ್ಪೆ ಎಲ್ಲ ಗೋರಿ ಮಾಡಿ ಗೋರ ಆದಮೇಲೆ ಮತ್ತೆ ಹಸುಗಳೆಲ್ಲನೂ ನೀರು ಕುಡಿಯೋಕೆ ಬಿಡ್ತೀವಿ. ಎಲ್ಲ ತಿರ್ಗಾಡ್ಕೊಂಡು ನೀರು ಕುಡಿದು ಪಾರ್ಲರಿಗೆ ಬಿಡ್ತೀವಿ. ಪಾರ್ಲರಿಗೆ ಬಿಟ್ಟು ಒಂದು 7:30-8 ಗಂಟೆಗೆ ನಮ್ಮ ಹಾಲು ಮಿಲ್ಕಿಂಗೆಲ್ಲ ಕೆಲಸ ಎಲ್ಲ ಮುಗೀತದೆ. ಅದು ಫಸ್ಟ್ ಟೈಮ್ ಕೆಲಸ ಮುಗೀತು. ಮತ್ತು ಸಾಯಂಕಾಲಕ್ಕೆ ಆಗುವಂಗೆ ನಾವು ಹುಲ್ಲೆಲ್ಲ ಮತ್ತೆ ಹೊಡ್ಕೊಂಡು ರೆಡಿ ಮಾಡಿ ಇಟ್ಕೊಬಿಡ್ತೀವಿ. ನಮ್ಮ ಮಧ್ಯಾಹ್ನ 12 ಗಂಟೆ 1 ಗಂಟೆಗೆ ನಾವು ಒಂದು ಸ್ವಲ್ಪ ರೆಸ್ಟ್ ತಗೊಂಡು 12 ಗಂಟೆ 1 ಗಂಟೆಯಿಂದ ಹಸುಗಳ್ದು ಏನಾರು ಸರ್ವಿಸ್ ಮಾಡೋದಾದ್ರೆ ಮೈ ತೊಳೆಯೋದು ಮಾಡೋದು, ಇನ್ನೇನಾರು ಟ್ರೀಟ್ಮೆಂಟ್ ಮಾಡೋದು, ನಾವು ಇನ್ನೇನಾರು ಜೋಳಕ್ಕೆ ಏನಾರು ಹೋಗೋದು, ಇಲ್ಲೇನಾರು ಸಣ್ಣ ಪುಟ್ಟ ನಮ್ಮ ಮನೆ ದಿನನಿತ್ಯ ಕೆಲಸದ್ದು ಏನಾರು ಮನೆ ಕೆಲಸ ಇದ್ದರೆ ಏನಾರು ಮಾಡೋದು, ಇದನ್ನು ಮಾಡ್ತಾಯಿರ್ತೀವಿ. ಈಗ ನನ್ನ ಹತ್ರ ಇರೋದು 1.5 ಎಕರೆ ಜಮೀನು. 1.5 ಎಕರೆ ಜಮೀನಲ್ಲಿ ಅರ್ಧ ಎಕರೆ ನಾನು ಆಲ್ರೆಡಿ ಕೂತ್ಬಿಟ್ಟಿದ್ದೀನಿ, ಏನು ಫಾರಮ್ ಕೂರಿಸಿದ್ದೀನಿ. ಇನ್ನೂ 1 ಎಕರೆ ಇರೋದು. ಆ 1 ಎಕರೆ ಸೂಪರ್ ನೇಪಿಯರ್ ಹಾಕೊಂಡಿದ್ದೀನಿ. ಆ ಸೂಪರ್ ನೇಪಿಯರು ಜೊತೆಗೆ ಸೂಪರ್ ನೇಪಿಯರು ಬೆಳಿಗ್ಗೆ ಒಂದು 5:30, ಸಾಯಂಕಾಲ ಒಂದು 5:30 ಅಂತಂದರೆ ಒಂದು 40 kg, 40 kg ಅಂತಂದರೆ 5:30ಗೆ 200 kg ಆಯಿತು. ಆ 200 ಬೆಳಿಗ್ಗೆ 200 kg, ಸಾಯಂಕಾಲ 200 kg. ಅದರ ಜೊತೆಗೆ ಮೇಜು, ಹಸಿ ಜೋಳದ ಮೇಜು ಅಂದರೆ ಮಾತೆ ಇರುವಂಥ ಜೋಳ, ಜೋಳ. ಆ ಜೋಳದ ಜೊತೆಗೆ ಇದು ಅದು ಎರಡು ಮಿಕ್ಸ್ ಮಾಡಿ ಕೊಟ್ಟು ನಾವು ಒಂದು ಹಸುಗೆ 15 kg ಹಂಗೆ. ಒಂದು ಹಸುಗೆ ಪ್ರತಿಯೊಂದು ಹಾಲು ಕೊಡದೇ ಇರಲಿ ಏನಾರಾಗಿರಲಿ ಅದು 15 kg-ಯಿಂದ 20 kg ಹಾಲು ಯಥೇಚ್ಛವಾಗಿ ಜಾಸ್ತಿ ಕೊಡುವಂಥದ್ದು 20 kg ತನಕ ಕೊಡ್ತೀವಿ. ಕಡಿಮೆ ಕೊಡುವಂಥದ್ದಕ್ಕೆ ಒಂದು 15 kg ಮೇವು, ಒಂದು 4ರಿಂದ 5 kg ಅಷ್ಟು, ಒಂದು 10 ಲೀಟ್ರ್ ಮೇಲೆ ಹಾಲು ಕೊಡುವಂಥದ್ದಕ್ಕೆ 4 kg-ಯಿಂದ 5 kg ತನಕ ಫೀಡು. ಇದು ಫೀಡು ಮತ್ತು ಜೋಳ ಎರಡೂ ಸೇರಿದ್ರೆ 20 kg 25 kg ತನಕ ಆಗಬೇಕು. ಆ ಟೈಪಲ್ಲಿ ಹಸು ನೋಡಿ ತಿಂಡಿ ಕೊಡ್ತೀವಿ. ಇಷ್ಟನ್ನಾದಮೇಲೆ ಮತ್ತೆ ಅವಕ್ಕೆ ನಾವು ಯಾವಾಗಲಾರು ಸಪ್ರೇಟಾಗಿ ಏನಾರು ಅಂಥದ್ದು ಕೊಡುವಂಥದ್ದು ಏನಪ್ಪ ಅಂತಂದರೆ, ಒಂದೊಂದು ಟೈಮ್ ಮಧ್ಯೆ ಬೆಲ್ಲ ಕೊಡ್ತೀವಿ. ಕರು ಹಾಕ್ದಾಗ ಒಂದು 15 ದಿವಸ 1 ತಿಂಗಳು ಬೆಲ್ಲ ಕೊಡ್ತೀವಿ. ಬೆಳಿಗ್ಗೆ ಸಾಯಂಕಾಲ ಬೆಲ್ಲ ಕೊಡ್ತೀವಿ. ಆಮೇಲೆ ಫ್ರೀಯಾಗಿ ಬಿಡೋಕ್ಕೆ ಅವು ಫ್ರೀಯಾಗಿ ಮಲ್ಕಾಕ್ಬೇಕು, ಜಾಸ್ತಿ ತುಂಬ ಮಲ್ಕಾಕ್ಬೇಕು. ಆ ಟೈಪು ಎಲ್ಲೋ ಮಲ್ಕೊಂಡು ಎಲ್ಲೋ ಅಂತ ಹೋಗಿ ನಿಂತಿದ್ದು ನೀರು ಕುಡ್ಕೊಂಡು ಮಲ್ಕಾಕೊಂಡು ಆರಾಮಾಗಿರುವಂಗೆ ಕೊಡ್ತೀವಿ. ಇದು ದನಗಳಿಗೆ ಫ್ರೀಯಾಗಿರುವಂಥದ್ದು ಜಾಗ. ಬೆಲ್ಲ ಕೊಡೋದ್ರಿಂದ ಏನು ಉಪಯೋಗ? ಬೆಲ್ಲ ಕೊಡೋದ್ರಿಂದ ಆರೋಗ್ಯ ಚೆನ್ನಾಗಾಗುತ್ತೆ. ಈಗ ನಾವು ಊಟ ಆದಮೇಲೆ ಸ್ವೀಟ್ ತಿಂತೀವಿಲ್ಲ,
ಆ ಟೈಪು ಒಂದು ಅರ್ಧ ಅಚ್ಚು ಒಂದು ಅಚ್ಚು ಅಷ್ಟೇ, ನಾನೇನು ಜಾಸ್ತಿ ಏನು ಕೊಡೋಲ್ಲ. ಅದನ್ನೇ ಒಂದು ಉದ್ಯೋಗ ಏನು ಮಾಡ್ಕೊಂಡಿಲ್ಲ ಯಾವಾಗಲಾದ್ರು. ಹಾಲು ಕೊಡೋಕೆ ಮಾತ್ರ, ತೆನೆಯಾಗಿರೋಕ್ಕಿಲ್ಲ, ಹಾಲು ಬರೋವಂಥವಕ್ಕೆ ಮಾತ್ರ ಕೊಡೋದು. ಖರ್ಚಾಗುತ್ತೆ 50 ಹಸುಗಳು? ಈಗ ಹೆಚ್ಚು ಕಮ್ಮಿ ನನಗೆ 50 ಹಸುಗೆ ಒಂದು ದಿನಕ್ಕೆ 3-3.5 ಸಾವಿರ, ಒಂದು ಟೈಮ್ಗೆ 3-3.5 ಸಾವಿರ ಖರ್ಚಾಗುತ್ತೆ. ಎಲ್ಲ ಹಾಲು ಕೊಡುವಂಥವು, ಡ್ರೈ ಆಗಿರುವಂಥವು ಕರುಗಳು ಇವರೆಲ್ಲ ಸೇರಿದ್ರೆ 3-3.5 ಸಾವಿರ ಒಂದು ದಿನಕ್ಕೆ. ನನಗೆ 7,000 ತನಕ ಒಂದು ದಿನಕ್ಕೆ 7,000 ತನಕ ಖರ್ಚಾಗುತ್ತೆ. ಈಗ ಇರುವಂಥ ಹಸುಗಳಿಗೆ ಜಾಸ್ತಿ ಆದರೆ ಇನ್ನೂ ಜಾಸ್ತಿ ಖರ್ಚಾಗುತ್ತೆ, ಆದಾಯನೂ ಹಂಗೆ ಇರ್ತದೆ. ಸರ್, ಇವಾಗ ನಿಮ್ಮಲ್ಲಿ ಹಸುಗಳು ಎಷ್ಟು ಹಸು ತೆನೆಯಾಗಿದೆ, ಎಷ್ಟು ಹಸು ಹಾಲು ಕೊಡ್ತಿದೆ, ಯಾವ ರೀತಿ ರೊಟೇಷನ್ ಮಾಡ್ಕೊಳ್ತಿದ್ದೀರಾ? ಈಗ ನನಗೆ ರನ್ನಿಂಗ್ ಅಂತ ಅಂದರೆ ಎಲ್ಲ ಒಂದೇ ಸಾರಿ ಕರು ಹಾಕಬಾರ್ದು, ಎಲ್ಲ ಒಂದೇ ಸಾರಿ ನಿಂತೋಗಬಾರ್ದು. ಈಗ ಕೆಲವು ಹಸುಗಳು ತೆನೆ ಹಾಕ್ತಾ ಇರಬೇಕು, ಕೆಲವು ಹಸುಗಳು ಕರು ಹಾಕ್ತಾ ಇರಬೇಕು, ಕೆಲವು ಹಸುಗಳು ಡ್ರೈ ಆಗ್ತಾ ಇರಬೇಕು. ಈಗ ಅದ್ರ ಜೊತೆಗೆ ನಮ್ಮವು ಸ್ವಂತ ಕರುಗಳು, ಅವನು ಏಳ್ಸ್ಕೊತಾ ಇರಬೇಕು. ಅವನು ತೆನೆ ಮಾಡಿ ಅವು 1 ವರ್ಷಕ್ಕೆ ಈಟಿಗೆ ಬರುವಂಗೆ ಮಾಡಿ 2 ವರ್ಷಕ್ಕೆ ಹಾಲು ನಮ್ಮ ಫಲಕ್ಕೆ ಬರುವಂಥ ರೀತಿಲಿ, ನಮ್ಗೆ ಆದಾಯ ಬರುವಂಥ ರೀತಿಲಿ ಅವನು ಜೊತೆಲೇ ತಗೋತಾ ಇರಬೇಕು. ಆವಾಗ ನಮ್ಗೆ ಆದಾಯ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ಅದ್ರ ಜೊತೆಗೆ ಈಗ ಏನಪ್ಪ ಅಂತಂದರೆ ನಮಗೆ 30-45 ಹಸು ಅವೆ, ಒಂದಷ್ಟು ಪಡ್ಡೆಗಳವೆ. ಆ ಪಡ್ಡೆಗಳು 45 ಹಸು ಎಲ್ಲ ಸೇರಿದ್ರೆ ಈಗ ನನಗೆ ನಿಲ್ಲಿಸಿರುವಂಥವು ಪಡ್ಡೆ ಒಂದು 12 ಪಡ್ಡೆ, ಒಂದು 5 ಹಸುಗಳು, 5, 12, 17, 15-17 ಹಸು ಈಗ ಡ್ರೈ ಇರೋದು. ಇನ್ನು ಮಿಕ್ಕವು ಹಾಲು ಕೊಡ್ತಾಯಿದ್ದಾವೆ. ಅದರಲ್ಲಿ ಅರ್ಧ ಪ್ರೆಗ್ನೆನ್ಸಿ, ಒಂದು 30 ಹಸು 25 ಹಸು ಕರಿತಾವೆ, 15 ಹಸು ಪ್ರೆಗ್ನೆನ್ಸಿ. ಪಕ್ಕಾ ಹಾಲು ಕೊಡುವಂಥ 10 ಹಸು 10 ಲೀಟ್ರ್ 12 ಲೀಟ್ರ್ ಹಾಲು ಬರ್ತಾಯಿದ್ದಾವೆ, ಆಲ್ರೆಡಿ ಬರ್ತಾಯಿದ್ದಾವೆ ಈಗ ಹಾಲೆ. ಇನ್ನು ಮಿಕ್ಕವು 15 ಹಸು ಪ್ರೆಗ್ನೆನ್ಸಿ ಆಗಿರೋವಲ್ಲ, ಅವು 3 ತಿಂಗಳು 5 ತಿಂಗಳು 6 ತಿಂಗಳು ಹಿಂಗಾಗಿದ್ದಾವೆ. ನಾವು ಡ್ರೈ ಮಾಡೋಕ್ಕೆ ನಿಲ್ಲಿಸೋದೆ 7 ತಿಂಗಳಿಗೆ. ಆವಾಗ 2 ತಿಂಗಳು ರೆಸ್ಟ್ ಬೇಕೇ ಬೇಕು ಅವಕ್ಕೆ, ಕಂಪಲ್ಸರಿ ರೆಸ್ಟ್ ಬೇಕೇ ಬೇಕು. 2 ತಿಂಗಳು ಆ ರೆಸ್ಟ್ ಮಾಡಾದ್ಮೇಲೆ ಮತ್ತೆ ಕರು ಹಾಕ್ತವೆ, ರನ್ ಆಯ್ತದೆ. ಹಿಂಗಾಗಿ ನಾವು ರನ್ನಿಂಗಲ್ಲಿ ಇರ್ತೀವಿ. ಸರ್, ಇವಾಗ ಕರು ಹಾಕಿದಂಥ ಹಸು ಎಷ್ಟು ತಿಂಗಳು ಹಾಲು ಕೊಡುತ್ತೆ, ಮತ್ತು ಯಾವಾಗ ಈಟಿಗೆ ಬರುತ್ತೆ ಅದು? ಕರು ಹಾಕಿರುವಂಥ ಹಸು ನನ್ನ ಅನುಭವದ ಪ್ರಕಾರ, ಈಗ ಆಲ್ರೆಡಿ ಅನುಭವ ಆಗ್ತಾ ಇರೋದ ಪ್ರಕಾರ, ಕರು ಹಾಕೋದು 20 ದಿವಸಕ್ಕೆ ಈಟಿಗೆ ಬಂದ್ಬಿಡುತ್ತೆ. ಕರು ಹಾಕೋದು 20 ದಿವಸಕ್ಕೆ ಹಾಲು ಈಟಲ್ಲಿ ಬಂದು ಕುಣಿತಾ ಇರುತ್ತೆ. ಕರುನೂ ಇರ್ತದೆ, ಅದು ಬಂದು ಕುಣಿತಾ ಇರುತ್ತೆ. ಆಗ ಅದು ಈಟೇನಲ್ಲ, ಅದು ಗರ್ಭನೂ ನಿಲ್ಲಲ್ಲ. ಅದು ಮಾಡಿಸಿದ್ರೆ ಗರ್ಭನೂ ನಿಲ್ಲಲ್ಲ. ನಮ್ಮ ಇದ್ರ ಪ್ರಕಾರ 1.5 ತಿಂಗಳು 2 ತಿಂಗಳ ಮೇಲೆ 3 ತಿಂಗಳ ತನಕನೂ ಆ ಈಟಿಗೆ ಕೆಲವು ಬರೋಲ್ಲ. ಬಂದವಕ್ಕೆ ಆ ಟೈಮಲ್ಲಿ ಕೊಡಿಸ್ಬೇಕು. 2 ತಿಂಗಳ ಮೇಲೆ 3 ತಿಂಗಳೊಳಗೆ ಕೊಡಿಸ್ಬೇಕು. ಅಂದರೆ ವರ್ಷಕ್ಕೆ 1 ಕರು ಹಾಕ್ಬೇಕು ಅವು. ಅಂದರೆ ಆ ಟೈಮಲ್ಲಿ ನಾವು 3 ತಿಂಗಳೊಳಗೆ ಈಟ್ ಕೊಡಿಸಿದ್ರೆ ಇನ್ನೊಂದು 3 ತಿಂಗಳು ಅದೇ ಹಾಲು ಬರ್ತದೆ. ಈಟ್ ಕೊಡಿಸಿದ ತಕ್ಷಣ ಏನು ಹಾಲು ಪೂರ ನಿಂತೋಗಲ್ಲ. ನಮ್ಮ ಸ್ನೇಹಿತರೊಬ್ಬರು ಹೇಳ್ತಿದ್ರು, ಅವ್ರು ಏನಪ್ಪ ಅಂತಂದರೆ 6 ತಿಂಗಳು 5 ತಿಂಗಳು ನಾನು ಹಾಲು ಕರಿಬೇಕು, ಅಷ್ಟು 5 ತಿಂಗಳು 6 ತಿಂಗಳು ಹಾಲು ಕರೆದ್ರೆ ಉತ್ತಮವಾಗಿ ಹಾಲು ಬರ್ತದೆ, ಆಮೇಲೆ ಈಟ್ ಕೊಡಿಸ್ತೀವಿ ನಾವು ಅಂತ ಹೇಳ್ತಾಯಿದ್ರು. ಅದು ನನಗೂ ಒಪ್ಪಿಗೆ ಆಗಲಿಲ್ಲ. ಏನಪ್ಪ ಅಂದರೆ 3 ತಿಂಗಳೊಳಗೆ ಅದು ಈಟ್ ಕೊಡಿಸಿದ್ರೆ ಇನ್ನೂ ಒಂದು 3 ತಿಂಗಳು ಅದೇ ಹಾಲು, ಈಗ ಏನು ಹಾಲು ಕರೀತಿರುತ್ತೆ ಅದೇ ಹಾಲು ಇನ್ನೂ ಒಂದು 3 ತಿಂಗಳು ಬರುತ್ತೆ. ಆಮೇಲೆ ಸ್ವಲ್ಪ ಡೌನ್ ಆಗ್ತಾ ಬರ್ತದೆ. ಆ ಡೌನ್ ಆದಾಗ ಹಂಗೆ ಕ್ರಮೇಣ ಡೌನ್ ಆದದ್ದು 7 ತಿಂಗಳಿಗೆ ನಿಲ್ಲಿಸ್ಕೊತೀವಿ ಪಕ್ಕ. ಯಾವ ರೀತಿ ಆರೈಕೆ ಮಾಡಬೇಕು? ತೆನೆ ಹಸು ಈಗ 7 ತಿಂಗಳಾಯಿತು, ರನ್ನಿಂಗ್ ಆಯಿತು, ನಾವು ಆ ಮಿಲ್ಕಿಂಗ್ ನಿಲ್ಲಿಸ್ತೋ, ಆ ನಿಲ್ಲಿಸೋ ಟೈಮಲ್ಲಿ ನಾವು ಸ್ವಲ್ಪ ಫೀಡೆಲ್ಲ ಕಡಿಮೆ ಮಾಡಿರ್ತೀವಿ. ಯಾಕೆಂದಿಲ್ಲ ಅಂದರೆ ಮಿಲ್ಕ್ ರನ್ನಿಂಗ್ ಆಗ್ತಾ ಇರುತ್ತೆ, ಅದು ಕೆಚ್ಚಲುಭಾವ ಆಗ್ತಾ ಇರುತ್ತೆ, ಆಗ್ಬಿಡ್ತದೆ. ನಾವು ನಿಲ್ಲಿಸೋದ ಒಂದು ವಾರ 15 ದಿವಸಕ್ಕೆ ತನಕ ಫೀಡ್ ಅದೇ ಕಂಟಿನ್ಯೂ ಮಾಡಿಬಿಟ್ರೆ ಪ್ರೊಡಕ್ಷನ್ ಜಾಸ್ತಿಯಾಗಿ ಮಿಲ್ಕ್ ಈಲ್ಡ್ ಜಾಸ್ತಿಯಾಗಿ ಕೆಚ್ಚಲಲ್ಲಿ ಭಾವ ಆಗೋ ಚಾನ್ಸಸ್ ಉಂಟು. ಅವಾಗ ಏನು ಮಾಡ್ತೀವಿ, ನಾವು ಕೊಡ್ತಿದ್ದು ಫುಡ್ಡು ಕಡಿಮೆ ಮಾಡ್ತೀವಿ. ಏನು ಬರೀ ಮೇವು ಕೊಡೋದು, ಹುಲ್ಲು ಕೊಡೋದು ಅಷ್ಟೇ, ಫುಡ್ ಕಮ್ಮಿ ಮಾಡ್ತೀವಿ. ಆಮೇಲೆ ಮತ್ತೆ ರನ್ ಮಾಡ್ತೀವಿ. ಒಂದು ಅರ್ಧ kg 1/4 kg ಹಿಂಡಿ ಕೊಡ್ಬೋದು. ಇನ್ನು ಅದ್ರ ಜೊತೆಗೆ ಫೀಡ್ ಒಂದು kg ಅಷ್ಟು ಫೀಡ್ ಕೊಟ್ಕೊಂಬಂದ್ರೆ ಸಾಕು. ಅದ್ರ ಜೊತೆಗೆ ತೆನೆಯಲ್ಲಿ ಇನ್ನೇನು ನಾವು ಇನ್ನೂ ಅಡ್ಡರ್ ಮಾಡಬೇಕು, ಬಾಟಮ್ ಜಾಸ್ತಿ ಮಾಡಬೇಕು, ಇನ್ನೂ ಹಾಲು ಜಾಸ್ತಿ ಕರಿಬೇಕು, ಏನು ಮಿಲ್ಕ್ ಈಗ ಏನು ಕರೆದೈತೆ 10 ಲೀಟ್ರ್ ಕರೆದು 15 ಲೀಟ್ರ್ ಹಾಲು ಕರಿಬೇಕು ಅನ್ನೋದಕ್ಕೆ ಕೆಲವೊಂದು ಮೆಡಿಸನ್ ಐತೆ. ಅದನ್ನು ಕೊಟ್ಟರೆ ಅಡ್ಡರ್ ಜಾಸ್ತಿ ಆಗುತ್ತೆ, ಹಾಲು ಈಲ್ಡು ಜಾಸ್ತಿ ಆಗುತ್ತೆ, ಹಸುನೂ ಸ್ವಲ್ಪ ಕಲರ್ ಬರ್ತದೆ, ಚೆನ್ನಾಗಿ ಮೈಗೆ ದಿಷ್ಟಪುಷ್ಟಕವಾಗಿರುತ್ತೆ. ಕರುಗೆ ಏನು ಸಮಸ್ಯೆ ಆಗಲ್ಲ, ಏನೂ ಆಗಲ್ಲ. ಅದರಲ್ಲಿ ಸಮಸ್ಯೆ ಆಗುವಂಥದ್ದು ಒಂದು ಏನಪ್ಪ ಅಂತಂದರೆ, ನನ್ನ ಅನುಭವದ ಪ್ರಕಾರ ಬಾಟಮ್ ಅಂತ ಅಂದ್ಬಿಟ್ರೆ ಕೆಚ್ಚಲು ಜಾಸ್ತಿ ಮಾಡಿಬಿಡುತ್ತೆ. ಆವಾಗ ಕೆಡ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಮಲಿಕೊಳ್ಳೋಕ್ಕೂ ಆಗಲ್ಲ, ತುಂಬ ಹಿಂಸೆ ಪಡ್ತದೆ ಹಸು. ಆಮೇಲೆ ಹಾಲು ಲೀಕ್ ಆಗೋ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಎಲ್ಲ ಆಗಲ್ಲ, ಹಾಲು ಲೀಕ್ ಆಗೋಕ್ಕೆ ಚಾನ್ಸಸ್ ಉಂಟು.
ಅದರಿಂದ ಆ ಟೈಮಲ್ಲಿ ನಾವು ಕೆಲವೊಂದು ಮೆಡಿಷನ್ ಕೊಡದೇ ಇದ್ದರೆ ನನಗೆ ವಾಸಿ ಅನಿಸುತ್ತೆ. ಅದೊಂದು ಬಿಟ್ಟರೆ ಇನ್ನು ಮಿಕ್ಕದ್ದು ಏನು ಬೇಕಾದ್ರೂ ತಿಂಡಿ ಕೊಡ್ಬೋದು. ಈಗ ಹಸು ತೆನೆ ಆದಮೇಲೆ ಎಷ್ಟು ತಿಂಗಳು ಕರು ಹಾಕುತ್ತೆ? ಕರು ಹಾಕಿದ್ಮೇಲೆ ಯಾವ ರೀತಿ ನೋಡ್ಕೊಳ್ಬೇಕು? ಹಸು ತೆನೆ ನಾವು ಈಟ್ ಕೊಡ್ಸೋದು ಟೈಮ್ ಏನು, ಆ ಟೈಮಿಂಗಿಂತ ಡೇಟ್ ಬರ್ಕೊಂಡಿರ್ತೀವಿ. ಆ ಡೇಟ್ಗೆ ಕರೆಕ್ಟಾಗಿ 9 ತಿಂಗಳು. ಅವು 9 ತಿಂಗಳು ಮನುಷ್ಯನ ರೀತಿಯೇ ಯಾವ ಪ್ರಾಣಿಗಳು 9 ತಿಂಗಳಿಗೆ ಇಲ್ಲ ಮೇಲೆ ಒಂದು 5 ದಿವಸ 10 ದಿವಸ ಟೈಮ್ ತಗೋಬೋದು. ಅಷ್ಟರಲ್ಲಿ ಕರು ಹಾಕೇ ಆಗ್ತವೆ. ಕಂಪಲ್ಸರಿ ಕರು ಹಾಕೇ ಆಗ್ತವೆ. ಅದು ಕರು ಹಾಕಿದ್ಮೇಲೆ ನಾವು ಒಂದು ವಾರ 10 ದಿವಸ, ಒಂದು 3 ದಿವಸ 4 ದಿವಸ ಅಷ್ಟೇ ನಾವು ಒಣಮೇವು ಕೊಡ್ತೀವಿ. ಅದ್ರ ಜೊತೆ ಬೆಲ್ಲ ಕೊಡ್ತೀವಿ. ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಬೆಲ್ಲ ಕೊಡ್ತೀವಿ. ಸ್ಟ್ರೆಸ್ ಆಗಿದ್ದರೆ ಏನಾದ್ರು ಒಂದು ಇಂಜೆಕ್ಷನ್ ಮಾಡ್ತೀವಿ. ಒಂದು ಮೈಕೈ ನೋವಿಗೆ ಜ್ವರಕ್ಕೆ ಏನೋ ಆಗುವಂಥದ್ದು ಒಂದು ಇಂಜೆಕ್ಷನ್ ಮಾಡ್ತೀವಿ. ಅಷ್ಟು ಬಿಟ್ಟರೆ ಈಗ ಸದ್ಯಕ್ಕೆ ಅದಕ್ಕೆ ಇನ್ನೇನು ಮಾಡಲ್ಲ. ಒಣಮೇವು ಕೊಟ್ಕೊಂಡು ಹಂಗೆ ಕ್ರಮೇಣ ನಮ್ಮ ಫುಡ್ಗೆ ಕನೆಕ್ಟ್ ಮಾಡ್ಕೊಂಡು ಹೋಗ್ತೀವಿ. ಏನೋ ಫೀಡು ಅದಕ್ಕೆ ಎಷ್ಟು kg ಕೊಡಬೇಕು, ಹಾಲು ಎಷ್ಟು ಬರ್ತದೆ, ಗಿಣ್ಣಾಲು ಎಷ್ಟು ಬರ್ತು ಅಂಥೇಳಿ 11 ದಿವಸದ ತನಕ, 10 ದಿವಸ 11 ದಿವಸದ ತನಕ. ಈಗ ನಮ್ಮ ಅಕ್ಷಯ ಕಲ್ಪದಲ್ಲಿ ಒಂದು 5 ದಿವಸ 6 ದಿವಸಕ್ಕೆ ಏನಾದ್ರು ಹಾಲು ಅವರ ಇದಕ್ಕೆ ಸೆಟ್ ಆದರೆ ಹಾಕ್ಬಿಡ್ತೀವಿ. ಇಲ್ಲ ಅಂತಂದರೆ ಕೆಲವೊಂದು 10 ದಿವಸ 11 ದಿವಸ ಆದರೂ ಸೆಟ್ ಆಗೋಲ್ಲ. ಆವಾಗ ಆ ಟೈಮ್ ಗಂಟಲು ಇರ್ತೀವಿ. ಆ ಟೈಮ್ಗೆ ಕೆಲವೊಂದು ಇದು ಹೇಳಿದ್ದಾರೆ, ಅವ್ರದ್ದೇ ಆದ ಒಂದು ಔಷಧಿ ಹೇಳಿದ್ದಾರೆ. ಅದನ್ನು ಹಸುಗೆ 1-2 ದಿವಸ ತಿನ್ಸಿದ್ರೆ ಅದು ಸೆಟ್ ಆಗೋಗುತ್ತೆ. ಹಾಗಾಗಿ 11 ದಿವಸದ ಗಂಟ 11 ದಿವಸ ಆದಮೇಲೆ ಏನದೆ, ಏನು ಫೀಡ್ ಅದೆ, ಏನು ತಿಂಡಿ ಅದೆ ಅದು ಕೊಟ್ಕೊಂಡು ಹೋಗ್ತಾರೆ. ಹಸುವಿಗೆ ಅನಾರೋಗ್ಯ ಸಮಸ್ಯೆಗಳು ಏನೇನು ಉಂಟಾಗ್ತವೆ? ಮೇಯ್ನ್ ಬರುವಂಥದ್ದು ಕರು ಹಾಕಿರೋಕ್ಕೆ ಕೆಚ್ಚಲು ಬಾವು. ಅದನ್ನು ಕ್ಲೀನಾಗಿ ನೋಡ್ಕೋಬೇಕು. ಏನಪ್ಪ ಅಂತಂದರೆ ಅದು ಕಾಲಿಗೆ ಮೆತ್ಕದಂಗೆ ತೊಪ್ಪೆ ನೋಡ್ಕೋಬೇಕು. ಮತ್ತು ಅಲ್ಲಿಗೆ ಬಿದ್ದಿರೋ ತೊಪ್ಪೆನ ಅಲ್ಲೆಲ್ಲ ಎತ್ಕೋತಾ ಇರಬೇಕು, ಕ್ಲೀನಾಗಿ ಎತ್ಕೋಬೇಕು. ಆಮೇಲೆ ಹಸುನ ಸ್ವಲ್ಪ ಫ್ರೀಯಾಗಿ ಬಿಡಬೇಕು. ಕಟ್ಟಾಕುತ್ತವೆ, ಕಟ್ಟಾಕಿರಬಾರ್ದು, ಸ್ವಲ್ಪ ಫ್ರೀಯಾಗಿ ಬಿಡಬೇಕು. ಕೆಲವೊಂದು ವೆದರ್ಗೆ ಆಗಬಹುದು, ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ಆಗ್ಬೋದು. ಅದು ಕೆಚ್ಚಲು ಬಾವು ಆಗೇ ಆಗುತ್ತೆ, ಎಂಥವ್ರಿಗೂ ಆಗೇ ಆಗುತ್ತೆ. ಏನಪ್ಪ ಅಂದರೆ ಕಂಪಲ್ಸರಿ ಆಗಬಾರ್ದು ಅದು. ಹಂಗಾದಾಗಲೇ ಏನೋ ಒಂದು 15 ಲೀಟ್ರ್ ಹಾಲು ಕೊಡುವಂಥದ್ದು 5 ಲೀಟ್ರಿಗೆ ಇಳಿದ್ಬಿಡ್ಬೋದು. ಕೊನೆಗೆ ಡೆಡ್ಡು ಆಗ್ಬೋದು, ಇಲ್ಲ ಬರ್ನೂ ಆಗ್ಬೋದು. ಆ ಕೆಚ್ಚಲು ಏನಾರು ಬರ್ನೂ ಆಗ್ಬೋದು. ಅದೊಂದೇ ಕೆಚ್ಚಲು ಸಮಸ್ಯೆ, ಮೇಯ್ನ್ ಸಮಸ್ಯೆ. ಆಮೇಲೆ ಕಾಲು ಬಾಯಿ ಜ್ವರ ಒಂದು 6 ತಿಂಗಳಿಗೆ ಒಂದು ಸಾರಿ ಕಾಲು ಬಾಯಿ ಜ್ವರದ್ದು ಇಂಜೆಕ್ಷನ್ ಮಾಡಿಸ್ತಾ ಇರಬೇಕು. ಅದು ಸಾಂಕ್ರಾಮಿಕ ರೋಗ ಇದ್ದಂಗೆ, ಅದು ಯಾವಾಗ ಬೇಕಾದ್ರೂ ಬರ್ಬೋದು, ಯಾವ ಇದು ಬೇಕಾದ್ರೂ ಬರ್ಬೋದು. ಅದು ಬರದಂಗೆ ತಡಿಬೇಕಾದ್ರೆ 6 ತಿಂಗಳಿಗೊಂದು ಇಂಜೆಕ್ಷನ್ ಮಾಡಿಸ್ತಾ ಇರಬೇಕು, ಕಾಲು ಬಾಯಿ ಜ್ವರದ ಇಂಜೆಕ್ಷನ್. ಇನ್ನು ಅದು ಬಿಟ್ಟರೆ ಕೆಲವು ಟೈಮಲ್ಲಿ ಅವಕ್ಕೆ ಆದ ಟೆಂಪ್ರೇಚರು, ಇಲ್ಲ ಜ್ವರ ಬಂದಿರುತ್ತೆ, ಇಲ್ಲ ಟೆಂಪ್ರೇಚರ್ ಕಡಿಮೆ ಆಗಿರುತ್ತೆ. ಆ ಟೈಮಲ್ಲಿ ಮೇವು ತಿನ್ನೋದು ಬಿಡೋದು ಬಿಟ್ಬಿಡ್ತವೆ. ಅದನ್ನೇ ಟೆಂಪ್ರೇಚರ್ ನೋಡ್ಕೊಂಡು ಅವಾಗ ಯಾವ ಟ್ರೀಟ್ಮೆಂಟ್ ಮಾಡಬೇಕು ಮಾಡಿಸ್ಕೊಂಡು, ಇಲ್ಲ ನಾವೇ ಮಾಡ್ಕೊಂಡು ಅದಕ್ಕೆ ಮೇವು ತಿನ್ನುವಂಗೆ ನೋಡ್ಕೊಂಡು ಮಾಡ್ಕೊಂಡು ಹೋದರೆ ಮೇಯ್ನ್ ಸಮಸ್ಯೆ ಇದೆ. ಒಂದು ಟೈಮ್ಗೆ ಎಷ್ಟು ಹಾಲು ಕೊಡ್ತದೆ ಬೆಳಿಗ್ಗೆ ಸಂಜೆ? ಅದೇ ನಮ್ಮ ಹಸುಗಳು 15 ಲೀಟ್ರ್ ತನಕನೂ ಹಾಲು ಬರ್ತವೆ. ನಮ್ಗೆ 10 ಲೀಟ್ರ್ ಮೇಲೆ ಬಂದರೆ ಸಾಕು. ಮಿನಿಮಮ್ 10 ಲೀಟ್ರು, ಮ್ಯಾಕ್ಸಿಮಮ್ 15 ಲೀಟ್ರು ಅಷ್ಟು ಬಂದರೂ ಸಾಕು. ಇನ್ನು ಅದ್ರ ಮೇಲೆ ಹೋದರೆ ಏನಾದ್ರು ಯಾವತ್ತಾರು ಎಫೆಕ್ಟ್ ಆದರೆ ನಮಗೆ ಸುಮಾರು 1000 ರೂಪಾಯಿ ಖರ್ಚಾಗ್ಬಿಡುತ್ತೆ. ಏನಾರು ಅಲ್ಲಿ ಅದೇ ಮೆಥಡ್ಗೆ ಹೋಗ್ಬೇಕು, ಅಷ್ಟೇ ಹೈಟ್ಗೆ ಹೋಗ್ಬೇಕು, ಅದೇ ಲೆವೆಲ್ಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಸುಮಾರು ದುಡ್ಡು ಖರ್ಚು ಮಾಡಿಬಿಡ್ತೀವಿ. ನಮ್ಗೆ ಅದು ಬೇಡ. ನಮಗೆ ಒಂದು ಮಿನಿಮಮ್ 10 ಲೀಟ್ರು, ಮ್ಯಾಕ್ಸಿಮಮ್ ಒಂದು 2 ಲೀಟ್ರ್ 3 ಲೀಟ್ರ್, ಬೇಡ 15 ಲೀಟ್ರು ಅಷ್ಟು ಬಂದ್ರೆ ಸಾಕು. ಈಗ ಹಸು ಚೆನ್ನಾಗಿ ಕೊಡ್ತಾ ಇರ್ತದೆ, ಸ್ವರ ಇರ್ಕಿಸ್ಕೊಳ್ಳುವಂಥದ್ದು. ಅದು ಕೆಲವು ಟೈಮಲ್ಲಿ ಅದಕ್ಕೇನಾದ್ರು ಇರಿಟೇಟ್ ಆದರೆ, ಕೆಲವು ಹಿಂಸೆ ಆದರೆ ಸ್ವರ ಬಿಡಲ್ಲ. ಅದು ಯಾವಾಗಲೂ ಬಿಡ್ತದೆ. ಆ ಸ್ವರ ಇರ್ಕಿಸ್ಕೊಳ್ಳೋದು ಈಟಿಗೆ ಬಂದಾಗ, ಅದು ಈಟಿಗೆ ಬರ್ತದಲ್ಲ ಆವಾಗ ಸ್ವರ ಬಿಡಲ್ಲ, ಹಾಲೇ ಬರಲ್ಲ. ಅದು ಅದ್ರ ಗಮನನೇ ಬೇರೆ ಇರುತ್ತೆ, ಅದರ ಬಾಡಿನೇ ಬೇರೆ ಇರ್ತದೆ ಆ ಟೈಮಲ್ಲಿ. ಅದಕ್ಕೆ ಇರಿಟೇಟ್ ಆದಾಗ ನಾವು ಒಂದೇ ಟೈಮ್ ಇಟ್ಕೊಂಡಿದ್ರೆ ಒಂದೇ ಸಮ ಬಂದುಬಿಡುತ್ತೆ. ಒಂದು ಸ್ವಲ್ಪ ಅರ್ಧ ಗಂಟೆ 1 ಅವರ್ ಲೇಟ್ ಆದರೆ, ಇಲ್ಲ ಬೆಳಿಗ್ಗೆ ಬೇಗ ಬೆಳಿಗ್ಗೆ ಲೇಟಾಗಿ ಕರಿತೀವಿ, ಸಾಯಂಕಾಲ ಬೇಗ ಕರಿತೀವಿ. ನಮಗೆ ಟೈಮ್ ಇರ್ತದಲ್ಲ, ಅದಕ್ಕೆ ಏನು ಮಾಡ್ತೀವಿ, ಬೆಳಿಗ್ಗೆ ಸಾಯಂಕಾಲ 5 ಗಂಟೆಗೆ ಸ್ಟೋರ್ ಮಾಡಿಬಿಡ್ತೀವಿ. ಬೆಳಿಗ್ಗೆ ಹೊತ್ತು 5:15 5:45 ಆಗಿಬಿಡುತ್ತೆ. 6 ಗಂಟೆ ನೋವಾಗ್ಬಿಡುತ್ತೆ. ಆವಾಗ ಒಂದು ಸ್ವಲ್ಪ ಹಾಲು ಜಾಸ್ತಿ ಬರ್ತದೆ. ಲೇಟಾಗಿ ಕರೆದಷ್ಟು ಹಾಲು ಜಾಸ್ತಿ ಬರ್ತದೆ, ಬೇಗ ಕರೆದ್ರೆ ಹಾಲು ಡೌನ್. ಅಂದರೆ ಕವರ್ ಆಯ್ತವೆ, ಬ್ಯಾಲೆನ್ಸ್ ಕವರ್ ಆಯ್ತವೆ. ಇಲ್ಲಾಂದ್ರೆ ಒಂದೇ ಟೈಮು, ಇಲ್ಲ ಬೆಳಗಿನ ಜಾವ 5 ಗಂಟೆ ಸಾಯಂಕಾಲ 5 ಗಂಟೆ ಕಮೆನ್ಸ್ ಮಾಡಿದ್ರೆ ಒಂದೇ ಲೆವೆಲ್ ಬರ್ತದೆ. ಟೈಮ್ ಚೇಂಜ್ ಮಾಡಿದ್ರೆ ಚೇಂಜ್ ಆಯ್ತು. ಒಂದು ಟೈಮ್ಗೆ ಎಷ್ಟು ಹಾಲು ಕೊಡ್ತಿದೆ ಹಸುಗಳು? ಯಾವ ಡೈರಿಗೆ ಹಾಕ್ತಿದ್ದೀರಾ ನೀವು? ಒಂದು ಟೈಮ್ಗೆ ಹಾಲು 200 ಲೀಟ್ರ್ ಬರ್ತಾಯಿದೆ. ಒಂಚೂರು ಹೆಚ್ಚು ಕಮ್ಮಿ 10 ಲೀಟ್ರ್ ಜಾಸ್ತಿ ಆಗ್ಬೋದು, 1 ಲೀಟ್ರ್ ಕಮ್ಮಿ ಆಗ್ಬೋದು. ಇಲ್ಲ 210, ಇಲ್ಲ 200, 190 ಹಿಂಗೆ ಆಗ್ಬೋದು. ಅದು ವೇರಿಯೇಷನ್ ಆಯ್ತಾ ಇರುತ್ತೆ ಹಾಲು ಮಿಲ್ಕಿಂಗು.
ಯಾಕೆಂದರೆ ಹಸುಗಳು ಕೆಲವು ಟೈಮಲ್ಲಿ ಈಟಿಗೆ ಬಂದವು ಕಡಿಮೆ ಕರೀತವೆ, ಇನ್ನೊಂದು ಯಾವುದೋ ಕೆಚ್ಚು ಬಾವುದು ನಿಲ್ಲಿಸಿರ್ತೀವಿ. ಇವೆಲ್ಲ ಆದಾಗ ಒಂದು 10 ಲೀಟ್ರ್ ಹೆಚ್ಚು ಕಮ್ಮಿಲಿ ಆಯ್ತಾ ಇರುತ್ತೆ. ಆವ್ರೇಜು ಒಂದು 200 ಲೀಟ್ರು, ಬೆಳಿಗ್ಗೆ ಒಂದು 200 ಲೀಟ್ರು, ಸಾಯಂಕಾಲ ಒಂದು 200 ಲೀಟ್ರು, ಒಂದು ದಿನಕ್ಕೆ 400 ಲೀಟ್ರು. ಆ 400 ಲೀಟ್ರು ಅಕ್ಷಯ ಕಲ್ಪ ತಿಪ್ಟೂರಲ್ಲಿ ಒಂದು ಡೈರಿ ಓಪನ್ ಆಗಿದೆ. ಅದು ಎಷ್ಟು ವರ್ಷ ಆಗಿದೆ ಅಂತ ಅಂದ್ಬಿಟ್ಟು ಪಕ್ಕ ನನಗೂ ಗೊತ್ತಿಲ್ಲ. ನಾನು ಯಾವಾಗಲೂ ಹೇಳಿದ್ರು ಅಂದರೆ ನಾನು 1 ವರ್ಷದಿಂದ ತಿಪ್ಟೂರು ಅಕ್ಷಯ ಕಲ್ಪ ಡೈರಿಗೆ ನಾನು ಹಾಲಾಗ್ತಾಯಿದ್ದೀನಿ. ಅಕ್ಷಯ ಕಲ್ಪ ಡೈರಿಗೆ ಹಾಕೋದ್ರಿಂದ ರೈತರಿಗೆ ಏನು ಉಪಯೋಗ ಇದೆ ಸರ್? ಡೈರಿಯಿಂದ ಉಪಯೋಗ ಏನಿಲ್ಲ. ಡೈರಿಯಿಂದ ಉಪಯೋಗ ಲೋನುಗೇನು ಇದು ಮಾಡಿಕೊಡೋದು ಏನಿಲ್ಲ. ಏನಪ್ಪ ಅಂತಂದರೆ ಹಸುಗಳು ನೋಡ್ಕೋತಾರೆ, ಡಾಕ್ಟ್ರು ಬಂದು ಹಸುಗಳು ನೋಡ್ಕೋತಾರೆ. ಫಾರಮ್ ಹೆಂಗೆ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಗೈಡ್ ಮಾಡ್ತಾರೆ. ಹಸುಗಳು ಹೆಂಗೆ ಇಟ್ಕೋಬೇಕು ಅಂತ ಗೈಡ್ ಮಾಡ್ತಾರೆ. ಮತ್ತು ನಮ್ಮ ಮಿಲ್ಕಿಂಗ್ ಮಿಷಿನ್ ಯಾವ ರೀತಿ ಇಟ್ಕೊಂಡು ಹೆಂಗೆ ಮೇಂಟೈನ್ ಮಾಡಬೇಕು ಅಂತೆಲ್ಲ ಗೈಡ್ ಮಾಡ್ತಾರೆ. ಅದೆಲ್ಲ 15 ದಿವಸಕ್ಕೆ ತಿಂಗಳಿಗೆ ಒಂದು ಸಾರಿ ಬಂದು ಚೆಕ್ ಮಾಡಿ ನಮಗೂ ಗೈಡ್ ಮಾಡಿ ಹೋಗ್ತಾಯಿರ್ತಾರೆ. ಏನು ಅವ್ರಿಗೆ ಉತ್ತಮವಾಗಿ ಹಾಲು ಕೊಡಬೇಕು, ಫ್ಯಾಟು SNF ಕ್ಲೀನಾಗಿ ಬರಬೇಕು, ಉತ್ತಮವಾಗಿ ಹಾಲಿರಬೇಕು, ಕೆಡಬಾರ್ದು. ಅವ್ರದ್ದೇ ಆದ ಕೆಮಿಕಲೆಲ್ಲ ಹಾಲು ಚೆಕ್ ಮಾಡ್ತಾರೆ, ಆ ಕೆಮಿಕಲಲ್ಲೆಲ್ಲ ಪಾಸ್ ಆಗಬೇಕು. ಹಂಗೆ ಬಂದರೆ ಯಾವಾಗಲೂ ಎಷ್ಟೇ ಕೊಟ್ಟರು ಬೇಡ ಅನ್ನಲ್ಲ, ತೊಗೋತಾರೆ. ಅದನ್ನು ಚೆಕ್ ಮಾಡಿ ಪಕ್ಕಾ ಹಾಲು ಕೊಡ್ಬೇಕು ನಾವು. ಅದು ಅವರು ಆರ್ಗ್ಯಾನಿಕ್ ಹಾಲು ಅಂತ ಮಾಡ್ಕೊಳ್ಳೋದು. ಆ ಪಕ್ಕ ಹಾಲು ಕೊಡ್ತಾಯಿದ್ದೀವಿ, ಅದೇ ರೀತಿ ನೋಡ್ಕೋತಾ ಇದ್ದೀವಿ. ಅವರು ಅದೇ ರೀತಿ ಕೊಡ್ತಾಯಿದ್ದಾರೆ. ಒಂದು ದಿನಕ್ಕೆ ಖರ್ಚು ಎಷ್ಟು ಮಾಡ್ತಾ ಇದ್ದೀರಾ? ಹಾಂ, ನಿಮಗೆ ತಿಂಗಳ ಆದಾಯ ಎಷ್ಟು ಬರ್ತಿದೆ? ನನಗೆ ಒಂದು ದಿನಕ್ಕೆ ಖರ್ಚು 7,000ರಿಂದ 8,000 ಖರ್ಚಾಗುತ್ತೆ. 15ರಿಂದ 16,000 ಆದಾಯ ಇದೆ ಒಂದು ದಿನಕ್ಕೆ. ತಿಂಗಳಿಗೆ ನನಗೆ ಹೆಚ್ಚು ಕಮ್ಮಿ 2 ಲಕ್ಷಕ್ಕೆ ಗಂಟ ಆದಾಯ ಆಯಿತಾ. 40-50 ಹಸು ಆಯಿತಾ, ಅದು ಕರೆಯೋದ್ರ ಮೇಲೆ ಡಿಪೆಂಡು. ಒಂದು ಆವರೇಜು ಒಂದು ಟೋಟಲಿಂದ ಹೇಳಿದ್ದೀನಿ ನಾನು. ಹಸುವಿನ ತೊಪ್ಪೆ ಏನು ಮಾಡ್ತೀರಿ? ಹಸುವಿನ ತೊಪ್ಪೆ ಸೇಲ್ ಮಾಡ್ತಾಯಿದ್ದೀನಿ. ಒಂದು ಗಾಡಿ ತೊಪ್ಪೆ 650 ರೂಪಾಯಿ. ಒಂದು ದಿನಕ್ಕೆ ಒಂದು ಗಾಡಿ ಆಗುತ್ತೆ. ಅಲ್ಲಿಗೆ 650 ರೂಪಾಯಿ ಒಂದು ದಿನಕ್ಕೆ. ಒಂದು ತಿಂಗಳಿಗೆ 6×3 18,000ರಿಂದ 20,000 ತನಕ. ಈ ಸಣ್ಣ ಕರುಗಳ ಪಾಲನೆ ಹೇಗೆ ಮಾಡ್ತೀವಿ? ಈ ಸಣ್ಣ ಕರುಗಳು ಅದು ಏನಪ್ಪ ಅಂತಂದರೆ ಅದು ಸ್ಟಾರ್ಟಿಂಗು ಕರು ಹಾಕಿದಾಗ ಒಂದು ಗಿಣ್ಣಾಲೆಲ್ಲ ಒಂದು ವಾರ ಚೆನ್ನಾಗಿ ಹಾಲು ಕುಡಿಸ್ತೀವಿ. ತಾಯಿ ಹತ್ರನೇ ಹಾಲು ಬಿಟ್ಬಿಡ್ತೀವಿ, ಅದೇ ಕುಡ್ಕೊಂಡು ಆರಾಮಾಗಿ ತಿರುಗಾಡ್ಕೊಂಡು ಇರ್ತದೆ. ಅದಾದಮೇಲೆ ಬಾಟ್ಲಲ್ಲಿ ಸ್ಟಾರ್ಟ್ ಮಾಡ್ತೀವಿ, ಒಂದು 2 ಲೀಟ್ರು. ನಮ್ಗೆ ಹಾಲು ಪಾಸ್ ಆದಮೇಲೆ ಅದು ಬಾಟ್ಲಲ್ಲಿ ಸ್ಟಾರ್ಟ್ ಮಾಡೋದು. ಬಾಟ್ಲಲ್ಲಿ ಸ್ಟಾರ್ಟ್ ಮಾಡಿ ಅದು ಒಂದು 2 ಲೀಟ್ರು, ಬೆಳಗ್ಗೆ 2 ಲೀಟ್ರು, ಸಾಯಂಕಾಲ 2 ಲೀಟ್ರು ಸಪ್ರೇಟ್ ಹಾಕಿ ಅದಕ್ಕೆ 2 ಲೀಟ್ರ್ ಹಾಲು ಕುಡಿಸ್ತೀವಿ. ಆಮೇಲೆ ಮತ್ತೆ ಒಂದು 15 ದಿವಸ ಆಯಿತು ಅಂತಂದರೆ ಸಣ್ಣ ಹುಲ್ಲು ಹಾಕಿ ಅದು ಸ್ವಲ್ಪ ತಿಂಡಿ ಹಾಲು ಹುಲ್ಲು ಹಾಕಿ ರೂಢಿ ಮಾಡ್ತೀವಿ. ಆ ರೂಢಿ ಮಾಡಿದಾಗ ಅದು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಹಾಲು ಡೌನ್ ಮಾಡ್ತಾ ಬರ್ತೀವಿ. ಒಂದು 15 ದಿವಸ, 1 ತಿಂಗಳು, ಒಂದು 1.5 ತಿಂಗಳು, 2 ತಿಂಗಳು ಆದಮೇಲೆ ಹಾಲು ಡೌನ್ ಮಾಡ್ತಾ ಬರ್ತೀವಿ. 2 ಲೀಟ್ರ್ ಹಾಲು ಕೊಡ್ತಿದ್ದವರು 1.5 ಲೀಟ್ರ್ ಬರ್ತೀವಿ. ದಿನಕ್ಕೆ 3 ಲೀಟ್ರ್ ಬರ್ತೀವಿ. ಆಮೇಲೆ 2 ತಿಂಗಳಾದಮೇಲೆ 1 ಲೀಟ್ರ್ ಕೊಡ್ತೀವಿ. ಒಂದು 3 ತಿಂಗಳು ತನಕ ಕೊಡ್ತೀವಿ. ಆಮೇಲೆ ಹಾಲು ಕೊಡೋಲ್ಲ. ತಿಂಡಿ ಮೇವನ್ನೆಲ್ಲ ಅದನ್ನು ಡೆವಲಪ್ ಮಾಡ್ತೀವಿ. ಆ ಕರು 1 ವರ್ಷಕ್ಕೆ ಈಟಿಗೆ ಬರಬೇಕು. 1 ವರ್ಷಕ್ಕೆ ಈಟಿಗೆ ಬರಬೇಕು. ಅದು ಈಟ್ ತೊಗೋಬೇಕು. ಈಟ್ ತೊಗೊಂಡು 2 ವರ್ಷದಲ್ಲಿ ನಮ್ಗೆ ಆದಾಯ ಬರ್ತಾಯಿರ್ಬೇಕು. ಅದು ಕರು ಹಾಕಿ 2 ವರ್ಷದಲ್ಲಿ ನಮ್ಗೆ ಆದಾಯ ಬಂದರೆ ಲಾಭ. ಅದರಲ್ಲಿ ಮಧ್ಯೆ ಯಾವ್ದಾದ್ರು ಇನ್ನೊಂದು 2 ತಿಂಗಳು, 1-2 ತಿಂಗಳು, 3 ತಿಂಗಳು ಲೇಟ್ ಆಗ್ಬೋದು. ಈಟ್ ತಗೊಳ್ಳೋದು, ನಿಲ್ಲೋದು, ಮಾಡೋದು ಅಲ್ಲಿ ಲೇಟ್ ಆಗ್ಬೋದು. ನಮ್ಮ ಪಕ್ಕ ಆದಾಯ ಬರುವಂಥದ್ದು 2 ವರ್ಷಕ್ಕೆ ನಮ್ಗೆ ಆದಾಯ ಬಂದರೆ ಅದರಿಂದ ಬೆನಿಫಿಟ್. ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ? ಇಲ್ಲಿ ನಾನು, ನನ್ನ ಮಗ, ನನ್ನ ಹೆಂಡ್ತಿ 3 ಜನ ಕಂಪಲ್ಸರಿ ಪಕ್ಕಾ ಕೆಲಸ ಮಾಡೋರು. ಅದ್ರ ಜೊತೆಗೆ ಈಗ 1 ತಿಂಗಳಿಂದ ಒಂದು ಹುಡುಗ ಬರ್ತಾಯಿದ್ದಾನೆ, ಕೆಲಸಕ್ಕೆ ಬರ್ತಾಯಿದ್ದಾನೆ. ನಮಗೆ ಕೆಲಸಕ್ಕೆ ಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡಿದ್ದೀವಿ. ಅವನು ಸ್ಟೂಡೆಂಟು, PUC ಓದ್ತಾ ಇರೋ ಸ್ಟೂಡೆಂಟು. ಯಾವತ್ತು ಹೋಗ್ತಾನೆ ಅಂತ ಗೊತ್ತಿಲ್ಲ. ನನಗೆ ಯಾರು ಒಬ್ಬರು ಕೆಲಸ ಪಕ್ಕ ಬೇಕು ಅಂತಂದರೆ ಮಾಡ್ತೀವಿ ಅಂತಂದರೆ ಕರ್ಕೋತೀವಿ. ಯಾಕೆಂದರೆ ಲೇಬರ್ ನಂಬ್ಕೊಂಡು ನಾನು ಕಟ್ಟಿಲ್ಲ. ಶೆಡ್ಡನ್ನೇ ಆಗಲಿ, ಫಾರಮೇ ಆಗಲಿ, ನಾನು ಹಸುಗಳನ್ನೇ ಆಗಲಿ ಲೇಬರ್ ನಂಬ್ಕೊಂಡು ಕಟ್ಟಿಲ್ಲ. ಲೇಬರ್ ಯಾವತ್ತು ನನಗೆ ಕೈ ಕೊಡ್ತಾರೆ ಗೊತ್ತಿಲ್ಲ, ಯಾವತ್ತು ಬಿಟ್ಬಿಟ್ಟು ಹೊಂಟೋಯ್ತಾರೆ ಗೊತ್ತಿಲ್ಲ. ಈಗ ಆಲ್ರೆಡಿ ಒಂದು 2-3 ಕೇಸ್ ಹಂಗೆ ಆಗವೆ. ಇದ್ದಕ್ಕಿದ್ದಂಗೆ ಬಿಟ್ಟು ಏನೋ ಒಂದು ಕಾರಣ ಹೇಳಿ ಹೊಟ್ಟೋಗ್ಬಿಡೋದು. ಅದಕ್ಕೆ ಆಗ ಪಡುವಂಥ ನೋವು, ಈಗ ಲೇಬರ್ ಅವನಲ್ಲ ಅಂತ ಅಂದ್ಬಿಟ್ಟು ನಾವೇನೋ ಪಡುವಂಥ ನೋವು ಮತ್ತು ಅದನ್ನೇ ಕೇಳುತ್ತೆ. ಇನ್ನೊಬ್ಬರನ್ನ ಯಾರನ್ನಾರು ಲೇಬರ್ ಹಿಡಿಬೇಕು, ಈ ಕೆಲಸ ಆದರೆ ನಮಗೆ ರೆಸ್ಟ್ ಸಿಗುತ್ತೆ, ಅದು ಸಿಗುತ್ತೆ, ಅಲ್ಲಿ ಹೋಗ್ಬೋದು, ಇಲ್ಲಿ ಹೋಗ್ಬೋದು ಅನಿಸುತ್ತೆ. ಆ ಲೇಬರೇ ಇಲ್ಲ ಅನ್ನೋದು ಒಂದು ತಲೆಯಲ್ಲಿ ಇದ್ಬಿಟ್ರೆ ನಮ್ಮ ಕೆಲಸ ಏನಿದೆ ಅದು ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಕ್ಲೀನಿಂಗು ಬೆಳಿಗ್ಗೆ ಒಂದು ಸಾರಿ ಎಲ್ಲ ಕ್ಲೀನ್ ಮಾಡ್ತೀವಿ. ಅಂದರೆ ತೊಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಕ್ಲೀನಾಗಿ ಗುಡಿಸಿ ಎಲ್ಲ ಎತ್ಕೊಬಿಡ್ತೀವಿ. ಆಮೇಲೆ ಮಿಲ್ಕಿಂಗು ಕೆತ್ತಲೆಲ್ಲ ತೊಳೆದು ಮಿಲ್ಕ್ ಆದಮೇಲೆ ಒಂದು 12 ಗಂಟೆ 1 ಗಂಟೆಗೆ ಕ್ಲೀನಾಗಿ ಇಟ್ಕೊತೀವಿ. ಒಂದು ಸ್ವಲ್ಪ ಸರ್ವಿಸ್ ಮಾಡಿ ಎಲ್ಲನೂ ಮೈಲ ತೊಳೆದು ಕ್ಲೀನಾಗಿ ಇಟ್ಕೊತೀವಿ.
ಇಷ್ಟೇ ಕೊಟ್ಟಿಗೆ, ಏನು ತೊಂದರೆ ಏನಿಲ್ಲ. ಈ ಹೈನುಗಾರಿಕೆ ಉದ್ಯಮ ಈಗ ತುಂಬ ಚೆನ್ನಾಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ. ಹೌದು. ಈಗ ಕೆಲವರು ಲಾಸ್ ಆಗಿದ್ದಾರಲ್ಲ, ಲಾಸ್ ಆಗೋಕ್ಕೆ ಏನು ಕಾರಣ ಆಗಿರ್ತದೆ? ಆಳುಗಳ ಮೇಲೆ ಡಿಪೆಂಡು, ಸ್ವಂತ ನೋಡ್ಕೊಳ್ಳಲ್ಲ. ಓನರು ಅಂತ ಅಂದರೆ ಬೇರೆ ರೀತಿ ಇರ್ತಾರೆ. ಈಗ ಓನರು ಅಂದಮೇಲೆ ನನ್ನೇ ನೋಡಿದ್ರಲ್ಲ, ನಾನು ಕೆಲಸ ಮಾಡುವಾಗ ನಾನು ಓನರು ಕಾಣಿಸ್ತಾನೆ ಇರಲಿಲ್ಲ. ಆ ರೀತಿಲಿ ನಾನು ಕೆಲಸ ಮಾಡ್ತಾಯಿದ್ದು. ಆ ರೀತಿ ಕೆಲಸ ಮಾಡ್ಕೊಂಡು ಅವನು ಸ್ವಂತ ದುಡಿಮೆ ಮಾಡ್ಕೊಂಡು, ಸ್ವಂತ ಕೆಲಸ ಮಾಡ್ಕೊಂಡು, ಸ್ವಂತ ಬೆಳೆ ಬೆಳ್ಕೊಂಡು ಹೋದರೆ ಅವನಿಗೆ ಲಾಭ ಸಿಗುತ್ತೆ. ಮಾರ್ಕೆಟಿಂಗ್ ಏನಾರು ಆಗ್ಬೋದು, ಮಾರ್ಕೆಟಿಂಗ್ 5 ರೂಪಾಯಿ ಕಮ್ಮಿ ಆಗ್ಬೋದು, 2 ರೂಪಾಯಿ ಜಾಸ್ತಿ ಆಗ್ಬೋದು, ಇಲ್ಲ ಇನ್ನೇನೋ ಬಿದ್ದೋಗ್ಬೋದು. ಆ ಮಾರ್ಕೆಟಿಂಗ್ ನೆಕ್ಸ್ಟ್ ಕ್ವಶನ್ನು. ಇವನು ಸ್ವಂತ ದುಡಿಮೆ ಮಾಡಿದ್ರೆ ಮಾತ್ರ ಅವನು ಉದ್ಧಾರ ಆಗೋದು. ಇಲ್ಲಾಂದರೆ ಹೈನುಗಾರಿಕೆಯಲ್ಲಿ ಯಾವುದೇ ಕಾರಣಕ್ಕೂ ಉದ್ಧಾರ ಆಗೋಕ್ಕಾಗಲ್ಲ. ಯಾವುದಾರ 1 ಹಸು 2 ಹಸು ಏನಾದ್ರು ಪ್ರಾಬ್ಲಮ್ ಆಗಿ ಅದು ಡೆತ್ ಆಯಿತು, ಇಲ್ಲ ಇನ್ನೇನೋ ಒಂದು ಆಯಿತು, ಇಲ್ಲ ಹಾಲು ನಿಂತೋಯ್ತು, ಮಿಲ್ಕ್ ಈಲ್ಡ್ ನಿಂತೋಯ್ತು, ಆ ನಿಂತೋದಾಗ ಲಾಸ್ ಆಗದೆ ಇನ್ನೇ ಮಾಡ್ತಾನೆ. ಅದನ್ನು ನೋಡ್ಕೋಬೇಕು ಇವನು ಪೂರ್ತಿ A to Z. ಈಗ 90% ನಾವು ಏನಾದ್ರು ಹಸುಗಳಿಗೆ ಏನಾರು ತೊಂದರೆ ಆದರೆ ನಾವೇ ನೋಡ್ಕೋತೀವಿ. ಡಾಕ್ಟ್ರ್ ನೆಕ್ಸ್ಟು ಆಮೇಲೆ ಫೋನ್ ಮಾಡಿ ಕೇಳ್ಕೊತೀವಿ. ನಮ್ಮದೇ ಆದ ಒಬ್ಬ ಡಾಕ್ಟ್ರ್ ಇರ್ತಾರೆ, ನಮಗೆ ಆದ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ಳುವಂಥ ಡಾಕ್ಟ್ರ್ ಇರ್ತಾರೆ. ಅವ್ರಿಗೊಂದು ಸಾರಿ ಹಿಂಗೆ ಮಾಡಿದ್ದೀವಿ, ಈ ಟ್ರೀಟ್ಮೆಂಟ್ ಮಾಡಿದ್ದೀವಿ, ನೆಕ್ಸ್ಟ್ ಯಾವ ಟ್ರೀಟ್ಮೆಂಟ್ಗೆ ಹೋಗ್ಬೇಕು, ಕಡಿಮೆ ಆಗಿಲ್ಲ, ಆಗಬೇಕದು ಅಂದಾಗ ಅವರು ಸಜೆಷನ್ ಏನಾದ್ರು ಕೊಡ್ತಾರೆ. ಅದರಲ್ಲಿ ಪಾಸ್ ಆದರೆ ಗ್ಯಾರಂಟಿ ಹಸು ಇಟ್ಕೊತೀವಿ, ಫೇಲ್ ಆದರೆ ಹಸುನೇ ಇಟ್ಕೊಳ್ಳಲ್ಲ, ಸೇಲ್ ಮಾಡಿ. ಎಲ್ಲನೂ ಆಳುಗಳ ಮೇಲೆ ಡಿಪೆಂಡು. ಯಾವುದೋ ತಿಂಡಿ ಹಾಕೋದು, ಯಾವುದೋ ಇದು ಮಾಡೋದು, ಎಲ್ಲೋ ಹೊರ್ಟೋಗೋದು, ಆಮೇಲೆ 3 ದಿವಸ ಹೊರ್ಟೋಗೋದು, 2 ದಿವಸ ಹೊರ್ಟೋಗೋದು, ಆಳುಗಳು ಹೇಳ್ಬಿಟ್ಟು ಹೊರ್ಟೋಗೋದು, ಇನ್ಯಾರಿಗೋ ಹೇಳ್ಬಿಟ್ಟು ಹೊರ್ಟೋಗೋದು, ನೋಡ್ಕೊಬಿಡಿ ಅಂತ. 1 ದಿವಸ ವ್ಯತ್ಯಾಸ ಆದ್ರೂ ನಷ್ಟ ಅನುಭವಿಸ್ತಾನೆ ರೈತ. ಹಸುಗಳಿಗೆ ಮ್ಯಾಟ್ ಹಾಕಿದ್ರೆ ಹೀಟ್ ಆಗುತ್ತೆ ಅಂತ ಕೆಲವರು ತುಂಬ ಜನ ಹೇಳ್ತಾರೆ. ಹೌದು. ಅದ್ರ ಬಗ್ಗೆ ನಿಮಗೆ ಅಭಿಪ್ರಾಯ? ಈಗ ಹಸುಗಳು ಅವು ಮಂಡಿ ಊರ್ಕೊಂಡೇ ಎದ್ದೇಳೋದು, ಅವೇನು ಹಂಗೆ ನೆಟ್ಟಿಗೆ ಎದ್ದೇಳಲ್ಲ. ಮಂಡಿ ಊರಿದಾಗ ಅಲ್ಲಿಗೆ ನಾವು ಗಾರೆ ಹಾಕಿರ್ತೀವಲ್ಲ, ಕೆಲವೊಂದು ಒತ್ತುತ್ತೆ, ಗಂಟು ಬರ್ತದೆ. ಈಗ ಅವಕ್ಕೂ ಕ್ಲೀನಾಗಿ ಮ್ಯಾಟ್ ಮೇಲೆ ಮಲಿಕತ್ತವೆ. ಎಷ್ಟೊತ್ತು ಮಲಿಕತ್ತವೆ? ಅವೇನು ಮಲಿಕೊಂಡ್ರೆ ಒಂದು 5 ಗಂಟೆ 6 ಗಂಟೆ ಟೈಮ್ ಮಲಗ್ಬೋದು. ಈಗ ನೈಟೆಲ್ಲ ಮಲಗಿರ್ತವೆ, ಡೇ ನಾವು ಮಲಗಿಸಲ್ಲ, ಬಿಟ್ಬಿಡ್ತೀವಿ. ಅವಕ್ಕೇನು ಈಟು ಅಂತ ನನಗೇನು 24 ಅವರ್ಸು ಕಟ್ಟಾಗ್ತಿದ್ದೆ. ಈಟು ಅಂತ ಯಾವ ತೊಂದರೆಯೂ ಇರಲಿಲ್ಲ. ಅದೆಲ್ಲ ಸುಳ್ಳು. ಈಟು ಅಂತ ಹೇಳೋದು ಅದೆಲ್ಲ ಸುಳ್ಳು. ನಮಗೇನು ಹಾಸಿಗೆ, ಅದನ್ನು ಹಾಸಿಗೆ ಇದ್ದಂಗೆ ನಾವು ಹಾಸಿಗೆ ಮೇಲೆ ಏನು ಮನಿಕತ್ತೀವೋ ಅದು ಹಾಸಿಗೆ ಇದ್ದಂಗೆ ಅದಕ್ಕೆ ತೊಂದರೆ ಆಗಿರೋದು. ಏನು ತೊಂದರೆ ಏನಿಲ್ಲ. ಅದು ಬೇರೆಯವರು ಅದು ಈಟು ಅಂತ ತಿಳ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ನಮಗೇನು ಯಾವುದು ಇದುವರೆಗೂ ಮ್ಯಾಟಿಂದ ಯಾವ ತೊಂದರೂ ಆಗಿಲ್ಲ. ಅನುಕೂಲನೇ ಆಗೈತೆ, ಬೆನಿಫಿಟ್ ಆಗೈತೆ. ಇನ್ನೂ ಬೇರೆ ಟೈಮಲ್ಲಿ ನಮ್ಮ ಕೆಲವೊಂದು ಕಾಲು ಜಾರು ಬಿದ್ದು ಚಪ್ಪೆ ಎಲ್ಲ ಜಾರೈತೆ. ಮ್ಯಾಟಿಲ್ದೇ ಗಾರೆ ಮೇಲೆ ಚಪ್ಪಡಿ ಮೇಲೆ ಹಾಸಿದ್ರ ಮೇಲೆ ಬಿದ್ದು ಕಾಲು ಜಾರು ಬಿದ್ದು ಹಸುಗಳಿಗೆ 2 ಹಸು ಚಪ್ಪೆ ಜಾರು ಸಂತೆ ಕೊಟ್ಟಿದ್ದೀನಿ. ಎಷ್ಟು 15,000, 20,000, 12,000 ಹಿಂಗೆಲ್ಲ ಕೊಟ್ಟಿದ್ದೀನಿ. ಇದು ಹಾಕಿದ್ಮೇಲೆ ನಮ್ಮ ಹಸುಗಳಿಗೆ ಯಾವ ತೊಂದರೂ ಆಗಿಲ್ಲ. ಯಾವ ಥರ ಟೈಮಲ್ಲಿ ಎಡವಿರ್ತೀರಿ? ಅದು ಯಾವ ರೀತಿ ರಿಕವರಿ ಮಾಡ್ಕೊಂಡಿದ್ದೀರಿ? ಕೆಲವು ಟೈಮಲ್ಲಿ ಎಡಗಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ಕೆಲವು ಟೈಮಲ್ಲಿ ಹಸುಗಳು ಡೆತ್ ಆಗಿದೆ, 2 ಹಸು ಸತ್ತೋಗ್ಬಿಟ್ಟಿದ್ದಾವೆ. ಈಗ ಇಲ್ಲಿಗೆ ಬಂದಮೇಲೆ 2 ಹಸು ಹೋಗ್ಬಿಟ್ಟು, 2 ಪಡ್ಡೆಗಳು ಹೋಗ್ಬಿಟ್ಟು, ಅನ್ಎಕ್ಸ್ಪೆಕ್ಟೆಡ್ಡು. ಈಗ ಯಾವುದೋ ಹುಷಾರಿಲ್ಲ, ಒಂದು ಇಂಜೆಕ್ಷನ್ ಮಾಡಿದೋ, ರಿಯಾಕ್ಷನ್ ಆಯಿತು, ಹೋಗ್ತು. ಇನ್ನೊಂದು ಹಸು ನನಗೆ ಗೊತ್ತಿಲ್ಲದೇ ಮಲಗಿದ್ದು, ಮೆಟ್ರೆ ಬಿಕ್ಕಳ್ತು, ಸತ್ತೋಗ್ಬಿಡ್ತು. ಅದು ಅಂದರೆ ನಾನು ಸಾಕಿರುವಂಥದ್ದೇ. ಅದನ್ನು ಕವರ್ ಮಾಡೋಕೆ ಏನು 1 ತಿಂಗಳ ಆದಾಯ ಹೋಯ್ತು. ಒಂದು ಹಸು 50,000. ಹಸು ಸತ್ತವು ಒಂದೊಂದು 50,000. 1 ತಿಂಗಳ ಆದಾಯ ಹೋಯ್ತು ಅಷ್ಟೇ. ಮತ್ತು ಅದನ್ನು ಬಿಟ್ಬಿಡೋಕ್ಕಾಗಲ್ಲ. 1 ತಿಂಗಳ ಆದಾಯ ಹೋಯ್ತು ಅಂತ ಆಮೇಲೆ ಬಿಟ್ಬಿಡೋಕ್ಕಾಗಲ್ಲ. ಮತ್ತೆ ಕಮೆನ್ಸ್ ಮಾಡ್ದು, ಮಾಮೂಲಿ ರನ್ನಿಂಗ್ ಅದು. ಹಿಂದ್ಗಡೆ ಕರು ಆಗ್ತಾಯಿದ್ದಾವೆ, ಕರು ಹಾಕೋದು ಆದಾಯ ಬರ್ತಾ ಇರುತ್ತೆ, ಮಾಮೂಲಿ ರನ್ನಿಂಗಲ್ಲಿ ಹೋಗ್ತಾಯಿದ್ದೆ. ಸರ್, ಒಂದು ಹಸುವಿನಿಂದ ಒಂದು ಹಸುವಿಗೆ ಗ್ಯಾಪ್ ಎಷ್ಟಿರಬೇಕು ಸರ್? ಪಕ್ಕ 4 ಅಡಿ 6 ಅಡಿ ಉದ್ದ, 6 ಅಡಿ ಉದ್ದ, 4 ಅಡಿ ಅಗಲ ಸಾಕು. ಎಷ್ಟೇ ದೊಡ್ಡ ಹಸು ಆದರೂ, ಎಷ್ಟೇ ಚಿಕ್ಕ ಹಸು ಆದರೂ, ದೊಡ್ಡ ಹಸು ಆದರೂ ಮಲಿಕೋತೀವಿ, ಸಾಕು ಅಷ್ಟೇ. ಗುಂಪಲ್ಲೇ ಇದ್ದು ಅದು ಕಾಯಿಲೆ ಬರೋದು ನೀವೇ ನೋಡಿದ್ರಲ್ಲ, ನಾವು ಪಾರ್ಲರಲ್ಲಿ ಹಾಲು ಕರಿವಾಗಲೇ ಟ್ರೀಟ್ಮೆಂಟ್ ಅದಕ್ಕೆ ಚಕ್ಕನ್ನೇ ಕಂಡ ತಕ್ಷಣ ಏನು ಮಾಡಬೇಕು, ಯಾವ್ಯಾವ ಕಾಯಿಲೆ ಬರ್ಬೋದು ನಮ್ಮ ಹಸುಗೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿರ್ತೀವಿ. ಆಲ್ರೆಡಿ ಟ್ರೀಟ್ಮೆಂಟ್ಗೆ ಇಟ್ಕೊಂಡಿರ್ತೀವಿ, ಅದಲ್ಲೇ ಚಕ್ಕನ್ ಟ್ರೀಟ್ಮೆಂಟ್ ಮಾಡಿರ್ತೀವಿ. ಅಕಸ್ಮಾತ್ ನಮ್ಮ ಕೈನೂ ಮೀರಿ ಜಾಸ್ತಿ ಆಯಿತು, ಅದು ಸಪ್ರೇಟ್ ಹಾಕೋತೀವಿ. ಹಸು ಗುಂಪಲ್ಲೇ ಇರ್ತದೆ, ಅದಕ್ಕೆ ಸಪ್ರೇಟ್ ಟ್ರೀಟ್ಮೆಂಟು. ಅದಕ್ಕೆ ಹಾಲು ಕರಿಯಲ್ಲ, ಲೇಟಾಗಿ ಕರಿತೀವಿ, ಕೊನೆ ಲಾಸ್ಟಲ್ಲಿ ಇಟ್ಕೋತೀವಿ. ಅದಕ್ಕೆ ಸಪ್ರೇಟಾಗಿ ಟ್ರೀಟ್ಮೆಂಟ್ ಮಾಡ್ತೀವಿ. ಒಂದು 2 ಡೇಸ್ 3 ಡೇಸಲ್ಲಿ ಅದಕ್ಕೆ ರಿಕವರ್ ಆಗಬೇಕು.
ಆ ಟೈಪ್ ನಾವು ಮಾಡ್ತೀವಿ. ಹಾಂ ಸರ್, ಈಗ 50 ಹಾಲು ನೀವು ಕರಿಬೇಕು ಅಂತಂದ್ರೆ ನಿಮಗೆ ಕೈಯಲ್ಲಾಗೆ ಟೈಮ್ ತುಂಬಾನೇ ಹಿಡಿಯುತ್ತೆ. ಹೌದು. ಈಗ ಎಷ್ಟು ಮಿಷಿನ್ ಇದೆ, ಅದು ಯಾವ ರೀತಿ ನೀವು ಅದು ಯೂಸ್ ಮಾಡ್ತೀವಿ? ಈಗ ನಮ್ಮ ಹತ್ರ 8 ಮಿಷಿನ್ ಹಾಕ್ಬೋದು, 8 ಬಕೆಟ್ ಹಾಕ್ಬೋದು, 8 ಹಸುಗೆ ಒಂದೇ ಏಕಕಾಲದಲ್ಲಿ ಹಾಕ್ಬೋದು. ಈಗ ನಮ್ಗೆ ಅನುಕೂಲ ಇರೋದು 3 ಬಕೆಟ್ ಹಾಕೋಕ್ಕೆ, 3 ಹಸುಗೆ ಹಾಕೋಕ್ಕೆ ನಮ್ಗೆ ಅನುಕೂಲ ಇರೋದು. ಒಂದು ಬಕೆಟು 5 ಹಸುಗೆ, ಒಂದು ಕ್ಯಾನು 5 ಹಸುಗೆ ಹಾಕುವಂಗೆ ನಾವು ಇಟ್ಕೊಂಡಿರ್ತೀವಿ. ದೊಡ್ಡ ಕ್ಯಾನೆ ಅದು 40 ಲೀಟ್ರ್ ಕ್ಯಾನ್ಗೆ ಫಿಕ್ಸ್ ಮಾಡ್ಕೊಂಡಿರ್ತೀವಿ. 40 ಲೀಟ್ರ್ ಹಾಲು ಕ್ಯಾನ್ಗೆ ಫಿಕ್ಸ್ ಮಾಡ್ಕೊಂಡು 5 ಹಸುಗೆ ಒಂದೊಂದು ಕ್ಯಾನು ಹಾಕೊಂಡು, ಒಂದು ಹಸುಗೆ ಎಷ್ಟರಿಂದ 5 ನಿಮಿಷದಿಂದ 6 ನಿಮಿಷ, 5 ನಿಮಿಷದಿಂದ 6 ನಿಮಿಷ. ಇಲ್ಲ ಇನ್ನೂ ಒಂದು ಸ್ವಲ್ಪ ಟೈಟ್ ಆಗಿದ್ದರೆ, ಏನಾದ್ರು ಕೆಚ್ಚಲು ಏನಾರು ಟೈಟ್ ಆಗಿದ್ದರೆ, ಸ್ವಲ್ಪ ಎಳೀನಿಲ್ಲ ಅಂತಂದರೆ ಇನ್ನೊಂದು ನಿಮಿಷ ತೊಗೋಬೋದು ಅಷ್ಟೇ. ಅಷ್ಟರಲ್ಲಿ 5ರಿಂದ 6 ನಿಮಿಷದಲ್ಲಿ ಒಂದು ಹಸು ಮಿಲ್ಕ್ ಮಾಡ್ಕೊತೀವಿ. ಅಂದರೆ ಅರ್ಧ ಗಂಟೆ, ಇಲ್ಲ ತಪ್ಪೋದ್ರೆ 3/4 ಗಂಟೆಯಲ್ಲಿ ಒಂದು ಬ್ಯಾಚು 15 ಹಸು ಹಾಲು ಕರೆದು ತೆಗಿತೀವಿ. ಒಂಚೂರು ಹೆಚ್ಚು ಕಮ್ಮಿ ನಮಗೆ 2 ಬ್ಯಾಚ್ ಮಾಡ್ಕೊಂಡಿದ್ದೀವಿ, 15 ಹಸು 2 ಬ್ಯಾಚ್ ಮಾಡ್ಕೊಂಡಿದ್ದೀವಿ. 1ರಿಂದ 1.5 ಗಂಟೆ ಟೈಮು ನಮ್ಮ ಕೆಲಸ, ಆ ಮಿಲ್ಕಿಂಗ್ ಕೆಲಸ ಮುಗೀತು. ಇದು ಹಂಗೆ ಮುಗಿದ್ರೆ ನಮ್ಮ ಮಿಕ್ಕದೆಲ್ಲ ಕೆಲಸ ಮಾಡ್ತೀವಿ. ಈಗ ನಮ್ಮದೇ ಹಾಲು ಬೇರೆ ಡೈರಿಗೆ ಹೋಗ್ತಾಯಿತ್ತು, ನಮ್ಮ ಫಾರಮ್ಮಿಂದ ಬೇರೆ ಡೈರಿಗೆ ಹಾಲು ಹೋಗ್ತಾಯಿತ್ತು. ಇಲ್ಲಿಂದ ಹೋಗ್ಬೇಕಾದ್ರೆ ಒಂದು 2 ಗಂಟೆ 3 ಗಂಟೆ ಟೈಮ್ ತೊಗೊಳ್ತಾಯಿತ್ತು. ಅಲ್ಲಿ ಮಧ್ಯೆ ಒಂದೊಂದು ಸಾರಿ ಹಾಲು ಕೆಟ್ಟೋಯ್ತು, ಹಾಲು ಒಡೆದೋಯ್ತು, ಹಾಲು ಏನೋ ಒಂದು ವ್ಯತ್ಯಾಸ ಆಯಿತು ಬಂದಾಗ ನಮಗೆ ಸಮಯದ ಒಂದು ವ್ಯತ್ಯಾಸ ಆಯಿತು. ನನಗೆ ಅವಾಗ ನಾನೇ ಯೋಚನೆ ಮಾಡಿದೆ, ಈಗ ಇಷ್ಟು ದೊಡ್ಡದಾಗಿ ಫಾರಮ್ ಆಗ್ಬಿಟ್ಟು ನಮ್ಮ ಫಾರಮಲ್ಲೇ ಯಾಕೆ ಡೈರಿ ಮಾಡಬಾರ್ದು ಅಂತ ಅಕ್ಷಯ ಕಲ್ಪದವರು ಡೈರಿಯವರು ಕೇಳ್ಕೊಂಡೆ ನಾನು. ಸರ್ ಮಾಡಿ ಸರ್, ಮಾಡಿಕೊಡ್ತೀವಿ ಅಂತಂದರು. ಅವರು ಅದೇ ರೀತಿ ನಮ್ಗೆ ಕೂಲಿಂಗ್ ಮಿಷಿನ್ ಎಲ್ಲ ತಂದರು, ಮಾಡಿದ್ರು. ನಮ್ಮದೇ ಬಂಡವಾಳ, ಅದಕ್ಕೆ ಇನ್ಸ್ಟಾಲ್ಮೆಂಟಲ್ಲಿ ದುಡ್ಡು ಕಟ್ಕೊಡ್ತಾಯಿದ್ದೀವಿ. 7 ಲಕ್ಷ ಏನೋ ತೊಗೊಂಡ್ರು, 7.5 ಲಕ್ಷ ತೊಗೊಂಡ್ರು. ಅದಕ್ಕೆ ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟಿದ್ದೀವಿ. ಈಗಾಗಲೇ ಅರ್ಧ ತೀರ ಇದೆ. ಬಟ್ ಈಗ ಅಲ್ಲಿಂದ ಈಚೆಗೆ ನಾವು ಇಲ್ಲಿ ಮಾಡೋದ್ರಿಂದ ಈಚೆಗೆ ನಮ್ಮದು ಒಂದು ದಿವಸನೂ ಹಾಲು ಒಡೆದೋಯ್ತು ಬಿಡ್ತು, ನಮ್ಮದೇನು ಹುಳಿ ಬತ್ತು, ಇನ್ನೇನು ಇದಾಯಿತು, ಮೊಸರಾಯಿತು ಅನ್ನೋದು ಯಾವುದೇ ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ನಾವೇ ಅಲ್ಲೇ ಫ್ರೆಶ್ಶಾಗಿ ಕರೆದು, ಫ್ರೆಶ್ಶಾಗಿ ತೂಕ ಹಾಕಿ, ಫ್ರೆಶ್ಶಾಗಿ ಚೆಕ್ ಮಾಡಿ, ಫ್ರೆಶ್ಶಾಗಿ ಆಗ್ತಾ ಇರೋದ್ರಿಂದ ಯಾವ ತೊಂದರೆನೂ ಇಲ್ಲ. ನಮ್ಮದು ಜೊತೆಗೆ ಈಗ ನಮ್ಮದೇ ಪೂರ್ತಿ 1,000 ಲೀಟ್ರ್ ಮಾಡಿದ್ದಾರೆ. ನಾವು ಒಬ್ಬರೇ 1,000 ಲೀಟ್ರು ಟ್ಯಾಂಕ್ ತುಂಬಕ್ಕಾಗಲ್ಲ. ಅದು ನಮ್ಮದು ಜೊತೆಗೆ ಇಲ್ಲಿ ಯಾಚನಹಳ್ಳಿ ಅಶ್ವಥ್ ಅಂತ ಆಮೇಲೆ ಸಿನಿಮಾ ಆ್ಯಕ್ಟ್ರು, ಅವ್ರದ್ದೊಂದು ಹಾಲು ಬರ್ತಾಯಿದೆ, 600 ಲೀಟ್ರ್ ಅವ್ರದ್ದು ಹಾಲು ಬರ್ತೈತೆ. ಇನ್ನೊಂದು ಸೋಸ್ತೆದು ಇಂದ್ರೇಶ್ ಅಂತೇಳಿ ಅವ್ರದ್ದೊಂದು ಹಾಲು ಬರ್ತೈತೆ. ಎಲ್ಲ ಒಟ್ಟು 1,000 ಲೀಟ್ರು, 900, 1000 ಏನೋ ಒಂಚೂರು 50 ಲೀಟ್ರು, 100 ಲೀಟ್ರು ವ್ಯತ್ಯಾಸದಲ್ಲಿ 1,000 ಲೀಟ್ರು ಅವರೇಜು ಹೋಗ್ತಾಯಿದೆ. ನಮಗೆ ಇದಕ್ಕೆ ಬಾಡಿಗೆ ಕೊಡ್ತಾಯಿದ್ದಾರೆ. ಏನು ಒಂದು ಲೀಟ್ರು ಕೂಲಿಂಗ್ ಮಾಡಿಕೊಟ್ರೆ 1,500 ರೂಪಾಯಿ ಬಾಡಿಗೆ. 1,000 ಲೀಟ್ರಿಗೆ ನನಗೆ 1,500 ರೂಪಾಯಿ ದುಡ್ಡು ಸಿಗ್ತಾಯಿದೆ. ತಿಂಗಳಿಗೆ 45,000. ಅದರಲ್ಲಿ ನಮ್ಗೆ ಒಂದು ಸಂಬಳ ಅಂತ ತಿಳ್ಕೊಂಡಿದ್ದೀವಿ, ಒಂದು 30,000 ಸಂಬಳ ಅಂತ ತಿಳ್ಕೊಂಡಿದ್ದೀವಿ. ಇನ್ನು ಮಿಕ್ಕದ್ದು ಅವ್ರಿಗೆ ಇನ್ಸ್ಟಾಲ್ಮೆಂಟು ದುಡ್ಡು ಕಟ್ಟಬೇಕಲ್ಲ, ಲೋನ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ಕಟ್ಕೊಂಡು ಹೋಗ್ತಾಯಿದ್ದೀವಿ. ಒಂದು ಉದ್ಯೋಗ ಅಂತ ನನ್ನ ಮಗನಿಗೊಂದು ಉದ್ಯೋಗ ಅಂತ ಸಿಕ್ತು, ಮಾಡ್ಕೊಂಡು ಹೋಗ್ತಾಯಿದ್ವಿ. ಮನೆ ಹತ್ರ ಕೆಲಸ, ಸ್ವಂತ ದುಡಿಮೆ ಮಾಡ್ತಾಯಿದ್ವಿ, ಆರಾಮಾಗಿದ್ವಿ. BSc ಮಾಡಿದ್ದಾನೆ, ಟೆಕ್ನಾಲಜಿ BSc ಮಾಡಿದ್ದಾನೆ. ಅವನ್ನ ಬಿಸ್ನೆಸ್ಗೆ ಹಾಕಿದ್ದೆ, ಎಲ್ಲಿ ಮೆಡಿಕಲ್ ಸ್ಟೋರ್ ಮಾಡಿದ್ದೆ. ಏನೋ ನನಗೆ ಇಷ್ಟ ಇಲ್ಲ, ನಾನು ಬಿಸ್ನೆಸ್ ನಾನು ಮಾಡಲ್ಲ ಅಂತ ಹೇಳಿ ಬಂದು ನನ್ನ ಜೊತೆಲೇ ಸೇರ್ಕೊಂಡ. ಹೈನುಗಾರಿಕೆನೇ ಒಂದು ಪ್ರಮುಖ ಉದ್ಯೋಗ ಮಾಡ್ಕೊಂಡು ಉತ್ತಮವಾಗಿ ಹೋಗ್ತಾಯಿದ್ದೆ. ಚಾಪ್ ಕಟ್ರು ನಮಗೆ ಒಂದು 1/4 ಗಂಟೆಯಲ್ಲಿ ಚಾಪ್ ಕಟ್ರು ಅಂತಂದರೆ ಅದಕ್ಕೆ 1.5 ಲಕ್ಷ ಕೊಟ್ಟು ಚಿತ್ರದುರ್ಗಕ್ಕೆ ಹೋಗಿ ತಗೊಂಬಂದೆ ನಾನು. ಅದ್ರ ಜೊತೆಗೆ 2.5 ಲಕ್ಷ ಕೊಟ್ಟು ಟ್ಯಾಕ್ಟ್ರ್ ಫಿಕ್ಸ್ ಮಾಡ್ದು. ನಮಗೆ 1/4 ಗಂಟೆಯಲ್ಲಿ ಕೆಲಸ ಆಗಬೇಕು, ಕಂಪಲ್ಸರಿ ಕೆಲಸ ಆಗಬೇಕು. ಬೆಳಗ್ಗೆ 1/4 ಗಂಟೆ, ಅರ್ಧ ಗಂಟೆ, ಸಾಯಂಕಾಲ 1/4 ಗಂಟೆ, ಅರ್ಧ ಗಂಟೆ. ಈಗ ನಮ್ಗೆ ಯಾವಾಗ ಕರೆಂಟ್ ಹೋಯ್ತದೆ ಅಂತ ಹೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಈಗ ಇಷ್ಟು ಹಸುಗೂ ನಾನು ಮೇವು ಕಟ್ ಮಾಡೋಕ್ಕಾಗಲ್ಲ, ಈ ಬೇರೆ ಮಿಷಿನ್ಗಳು ಕಟ್ ಮಾಡೋಕ್ಕಾಗಲ್ಲ. ಒಂದು 1/4 ಗಂಟೆಯಲ್ಲಿ ಆ ಕಡೆಯಿಂದ ಈ ಕಡೆಯಿಂದ ಇಬ್ಬರು ಕೊಟ್ಟ ಅಂತಂದರೆ ನಮ್ಮ ಅದೇ ಆಟೋಗೆ ತುಂಬಿಡ್ತೀವಿ, ತಗೊಂಬಂದು ಹಾಕೋತೀವಿ. ಚಾಪ್ ಕಟ್ರಿಗೆ ಉತ್ತಮವಾಗಿ ಹೋಯ್ತಾ ಅದು, ಫೈನಾಗಿ ನಡೀತಾ ಇದೆ, ಚೆನ್ನಾಗಿದ್ದೀವಿ. ನೀವು ಕರೆಂಟ್ ಹೋಯ್ತು, ಒಂದು ಜನ್ರೇಟ್ರ್ ತೊಗೊಂಡಿದ್ದೀವಿ. ಜನ್ರೇಟ್ರಿಗೆ ಟ್ಯಾಕ್ಟ್ರ್ ಫಿಟ್ಟಿಂಗ್ ಅದು ಬೇಗ ಒಂದೇ ಸಾರಿ ಮಾಮೂಲಿ ಟ್ಯಾಕ್ಟ್ರ್ ಆನ್ ಮಾಡ್ದಂಗೆ ಮಾಡಿದ್ದೀವಿ. ನಮ್ದು ಏನು ಕೆಲಸ ಆದ 1/4 ಗಂಟೆ, ಅರ್ಧ ಗಂಟೆಯಲ್ಲಿ ಮುಗಿಸ್ತೀವಿ, ಆಫ್ ಮಾಡ್ತೀವಿ. ನೇಪಿಯರು ಈಗ 45 ದಿವಸಕ್ಕೆ ಬರುವಂಥ ನೇಪಿಯರ್ ಇರೋದು, ಸೂಪರ್ ನೇಪಿಯರು ಅಂತ ನಮ್ಮ ಹತ್ರ ಇರೋದು. 45 ದಿವಸಕ್ಕೆ ಪಕ್ಕಾ ಕಟಿಂಗ್. ಅದರಲ್ಲಿ ಇನ್ನೊಂದು 15 ದಿವಸ ಹೆಚ್ಚು ಕಮ್ಮಿ, 15 ದಿವಸಕ್ಕೆ 45 ದಿವಸ ಕಮೆನ್ಸ್ ಮಾಡಿದ್ರೆ 2 ತಿಂಗಳಲ್ಲಿ ಕಟಾವಾಗಬೇಕು. ಆ ಟೈಮಲ್ಲಿ ಕಟ್ ಮಾಡಾಕಿದ್ರೆ ಒಳ್ಳೆ ಎಳಸಾಗಿರ್ತದೆ, ಫಸ್ಟ್ ಕ್ಲಾಸ್ ಆಗಿರ್ತದೆ. ಹಸುಗಳು ಚೆನ್ನಾಗಿ ಮೇಯ್ಕೊತವೆ, ಚೆನ್ನಾಗಿ ಜೀರ್ಣ ಆಯ್ತದೆ, ಹಾಲು ಚೆನ್ನಾಗಿ ಬರ್ತದೆ, ಒಳ್ಳೆ ಈಲ್ಡ್ ಆಯ್ತದೆ.
10 ರಿಂದ 12 ಅಡಿ ತನಕನೂ ಬೆಳೀತದೆ. ಇದ್ರ ಜೊತೆಗೆ ನೀವು ಉತ್ತಮವಾಗಿ ಇನ್ನೂ ಡೈರಿ ಏನೇನು ಮಾಡಬೇಕು ಅಂದ್ಕೊಂಡಿದ್ದೀರಿ? ಇದ್ರ ಜೊತೆಗೆ ಒಂದು ಮಾದರಿಯಾಗಿ ನಾನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು, ಒಬ್ಬರು ಮಾದರಿಯಾಗಿರಬೇಕು. ಈಗ ನನಗೆ ಈಗ ಏಜ್ ಆಗಿ ಇನ್ನೇನು ರಿಟೈರ್ಡ್ ಟೈಮು 60 ವರ್ಷದ ತನಕ ನಡೀತಾ ಇದೆ. ಇನ್ನೂ ಕೆಲಸ ಮಾಡ್ತಾಯಿದ್ದೀನಿ, ಮಾಡಬೇಕು ಅಂತಿದ್ದೀನಿ, ಇನ್ನೂ ಉತ್ತಮವಾಗಿ ಮಾಡಬೇಕು ಅಂತಿದ್ದೀನಿ. ಕೆಲವೊಂದು ಸಪೋರ್ಟ್ಗಳು ಸಿಗ್ತಾಯಿಲ್ಲ ಅಷ್ಟೇ ನನಗೆ. ಈಗ ಫೈನಾನ್ಷಿಯಲ್ ಸಪೋರ್ಟು, ನನಗೆ ಕಡಿಮೆ ಜಮೀನಿರೋದು, ನನಗೆ ಸಪೋರ್ಟ್ ಮಾಡುವಂಥ ಜನ ಕಡಿಮೆ. ಅಂದರೆ ಏನಪ್ಪ ಅಂದರೆ, ಈಗ ನನ್ನ ಮಗ ಎದ್ದಿರೋದ್ರಿಂದ, ನನ್ನ ಹೆಂಡ್ತಿನ ಜೊತೆ ಇರೋದ್ರಿಂದ ಏನೋ ಒಂದು ಎಳ್ಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಏನೇ ಅಲ್ಲಿ ಗುರಿ ಮುಟ್ಟಬೇಕು, ನಾನು ಇಷ್ಟು ಹಸು ಮಾಡಬೇಕು ಅಂತಿದ್ದೀನಿ, ಇಷ್ಟು ಹಾಲು ಕರಿಬೇಕು ಅಂತಿದ್ದೀನಿ, ಆ ಗುರಿ ಮುಟ್ಟಬೇಕು ಅಂದ್ಕೊಂಡು ಒದ್ದಾಡ್ಕೊಂಡು ಹೋಗ್ತಾಯಿದ್ದೀವಿ. ಸಡನ್ನಾಗಿ ಮುಟ್ಟೋಕ್ಕಾಗಲ್ಲ. 24 ವರ್ಷ ಆಗೈತೆ ಈಗಾಗಲೇ. ಈಗಾಗಲೇ ಏಜ್ ನನಗೆ 60 ವರ್ಷ ನಡೀತಾ ಇದೆ, 59 ವರ್ಷ ನಡೀತಾ ಇದೆ. ಇನ್ನೂ ಒಂದು 2 ವರ್ಷ, ಇನ್ನೊಂದು 5 ವರ್ಷದಲ್ಲಿ ಏನಾರಲ್ಲಿ ನಾನು ಗುರಿ ಮುಟ್ತೀನಿ ಅನ್ನೋದೊಂದು ಧೈರ್ಯದ ಮೇಲೆ ನುಗ್ತಾಯಿದ್ದೀನಿ. 24 ವರ್ಷದಿಂದ ಮಾಡ್ತಾಯಿದ್ದೀರಿ. ಇದ್ರ ಜೊತೆಗೆ ಮನೋರಂಜನೆ ಅನ್ನೋದು, ಹೊರಗಡೆ ಹೋಗೋದು, ಪಿಕ್ನಿಕ್ಕು, ಮದುವೆ ಅದನ್ನೆಲ್ಲ ಯಾವ ರೀತಿ ಬಿಡುವು ಮಾಡ್ಕೊಳ್ತೀವಿ? ಈಗ ನನ್ನ ಮದುವೆಗೂ ಮುಂಚೆ ಪಿಕ್ನಿಕ್ಕು, ಮನೋರಂಜನೆಗೋಸ್ಕರ ನಾನು ಅಲ್ಲೋಗೋದು, ಇಲ್ಲೋಗೋದು, ಸ್ನೇಹಿತರ ಜೊತೆ ಹೋಗೋದು, ಟೂರ್ ಹೋಗೋದು, ಇದೆಲ್ಲ ಮಾಡ್ತಿದ್ದೆ. ಆಮೇಲೆ ದೇವಸ್ಥಾನಕ್ಕೆ ಹೋಗೋದು, ಇದೆಲ್ಲ ಮಾಡ್ತಾಯಿದ್ದೆ. ಏನೂ ಇಲ್ಲ ಅಲ್ಲಿ. ನಾನು ಹೋಗೋದ್ರಲ್ಲಿ ನನ್ನ ಕಾಸು ಖರ್ಚೇ ಹೊರತು, ಖುಷಿಯಾಗಿ ಬರೋದೇ ಹೊರತು, ತಿನ್ಕೊಂಬರೋದೇ ಅಷ್ಟು ಹೊರತು ಏನೂ ಇಲ್ಲ ಅಲ್ಲಿ. ಆ ಮನೋರಂಜನೆ ನಾನಿರುತ್ತವೇ ನಡೀಬೇಕು, ನನ್ನನ್ನೇ ನೋಡೋಕ್ಕೆ ಬರಬೇಕು. ಈಗ ನಾವು ಅಮೇರಿಕಾ ಅಂದ್ಕೊಂಡು ಹೋಗೋದು, ಇಂಡಿಯಾ ಅಂತ ಯಾಕೆ ಇರಬಾರ್ದು? ಅಮೇರಿಕಕ್ಕೆ ಹೋಗ್ಬೇಕು, ನ್ಯೂಯಾರ್ಕಿಗೆ ಹೋಗ್ಬೇಕು, ಅಲ್ಲಿ ಹಂಗೆ ಟೂರು, ಇಲ್ಲಿಂಗೆ ಟೂರು, ಖುಷಿ ಆಯ್ತದೆ, ಫ್ಲೈಟಲ್ಲಿ ಹೋಗ್ಬೇಕು ಅಂತ. ನನಗೆ ಆ ಥರ ಅಲ್ಲ. ಆಮೇಲೆ ದೇವಸ್ಥಾನವೂ ಅಷ್ಟೇ, ದೇವ್ರು ಇರೋತಕ್ಕೆ ನಾನು ಹೋಗಲ್ಲ, ದೇವ್ರು ನಾನು ಇರೋತಕ್ಕೆ ಬರಬೇಕು, ಹಂಗೆ ಕರಿಬೇಕು. ಇದು ನನ್ನ ಉದ್ದೇಶ. ಈಗ ನಾನಿರೋತಕ್ಕೆ ನಾನೊಬ್ಬ ಕ್ಲೀನಾಗಿ ಒಬ್ಬ ನೋಡುವಂಗೆ ಯಾವುದಾದ್ರು ಒಂದು ಶೆಡ್ಡು ಇಲ್ಲ ಫಾರಮ್ಮು ಏನೋ ಒಂದು ಮಾಡಿದ್ರೆ ಹುಡುಕೊಂಬತ್ತಾರೆ ಅವರೇ. ಒಂದು ದೇವಸ್ಥಾನವೂ ಅಷ್ಟೇ, ನಾನಿರೋತವು ಕುಂತ್ಕೊಂಡು ದೇವ್ರು ಕರೆದ್ರೆ ಅವನೇ ಬರ್ಬೇಕು ಇಲ್ಲಿಗೆ. ನಾನು ಸರ್ವಂತಾರ್ಯಾಮಿ ಅವನು. ನಾನು ಅವ್ನು ಗುಡಿ ಕಟ್ಟಿರೋನು ಅಂತ ಅಂದ್ಬಿಟ್ಟು ನಾನು ಗುಡಿಗೆ ಹೋಗೋಕ್ಕಾಗಲ್ಲ. ನಾನು ದುಡಿಮೆಯ ದೇವರು ಅಂತ ತಿಳ್ಕೊಂಡಿರೋನು. ಎಲ್ಲ ಶಕ್ತಿಯೂ ಎಲ್ಲ ದೇವತೆಗಳು ನನ್ನ ಹಸುಗಳಲ್ಲಿ ಐತೆ ಅಂತ ಎಲ್ಲ ಹೇಳೋದು, ಹಿರಿಯರು ತಿಳಿಯೋದವರು ಎಲ್ಲ. ಅದೊಂದು ಸೇವೆ ನಾನು ಮಾಡ್ತಾಯಿದ್ದೀನಿ, ಚೆನ್ನಾಗಿದ್ದೀನಿ, ಉತ್ತಮವಾಗಿದ್ದೀನಿ. ನನ್ನ ಸಂಸಾರ ಒಂದು ತೂಕವಾಗಿ ಒಂದು ಲೆವೆಲಲ್ಲಿ ಹೋಗ್ತಾ ಇದೆ, ಸಮಾಜದಲ್ಲೂ ಒಂದು ಹೆಸರು ಐತೆ, ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಈಗ ಹೈನುಗಾರಿಕೆ ಅಂತ ಅಂದರೆ ಎಲ್ರಿಗೂ ಕೈ ಎತ್ತಲ್ಲ. ಯಾರು ಇಷ್ಟಪಡ್ತಾರೆ, ಯಾವುದರಲ್ಲಿ ಇಷ್ಟಪಡ್ತಾರೆ, ಯಾವುದು ಕೈ ಎತ್ತುತ್ತೆ, ಯಾವುದು ಮಾಡ್ಬೋದು. ಈಗ ನಾನು ಎಲ್ಲ ಕೆಲಸನೂ ಮಾಡ್ಕೊಂಡು ಕೈ ಸುಡ್ಸ್ಕೊಂಡು ಬಂದಿದ್ದೀನಿ. ನನಗೆ ಪಕ್ಕಾ ಹಿಡಿದ ಕೆಲಸ ಹೈನುಗಾರಿಕೆ, ಹಸುಗಳದ್ದು. ಅದನ್ನು ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಕೆಲವರು ಕುರಿ ಸಾಗಾಣಿಕೆಯಲ್ಲಿ ಅವ್ರಿಗೆ ಇಷ್ಟ ಇರ್ತದೆ, ಅವ್ರಿಗೆ ಕೈ ಎತ್ತುತ್ತಾ ಇರುತ್ತೆ, ಅದನ್ನು ಮಾಡ್ಕೊಳ್ತಾರೆ. ಮೇಕೆ ಮಾಡ್ತಾರೆ, ಕೋಳಿ ಮಾಡ್ತಾರೆ, ಯಾವ್ಯಾವ ಬಿಸ್ನೆಸ್ ಮಾಡ್ತಾಯಿರ್ತಾರೆ ಅದನ್ನು ಅವ್ರಿಗೆ ಅನುಕೂಲ ಇದ್ದಂಗೆ ಅವ್ರು ಮಾಡ್ಕೊಂಡು ಹೋಗ್ತಾಯಿರ್ತಾರೆ. ಇಲ್ಲಿ ಅವ್ರು ಏನಾದ್ರು ಅಪ್ಪಿತಪ್ಪಿ ಇದಕ್ಕೆ ಬಂದರೆ ಸ್ಟಾರ್ಟಿಂಗೇ ಅವರು ಸಣ್ಣದಾಗಿ 1-2 ಹೊಸದಾಗಿ ತಗೊಂಡು ಒಂದು 5 ಲೀಟ್ರು 6 ಲೀಟ್ರು ಕರೆದು ಚೆಕ್ ಮಾಡ್ಕೊಂಡು, ಅನುಭವ ಇರೋರ ಹತ್ರನೇ ಚೆನ್ನಾಗಿ ಕೇಳ್ಕೊಂಡು ತಿಳ್ಕೊಂಡು ಎಂಥ ಹಸು ತೆಗಿಬೇಕು, ಹೆಂಗಿರ್ಬೇಕು ಹಸು, ಎಷ್ಟು ಹಾಲು ಬರುವಂಥದ್ದು ಇರಬೇಕು, ಎಷ್ಟು ಬಂಡವಾಳ ಹಾಕ್ಬೇಕು, ಕೊಟ್ಟಿಗೆ ಹೆಂಗೆ ಮಾಡ್ಕೋಬೇಕು, ಅದಕ್ಕೆ ಮೇವೇನು ಹಾಕೋಬೇಕು, ತಿಂಡಿ ಏನು ಹಾಕೋಬೇಕು, ಅದನ್ನು ಡೈಲಿ ಯಾವ ರೀತಿ ನೋಡ್ಕೋಬೇಕು ಅನ್ನೋ ವಿಚಾರ ಪೂರ್ತಿ ತಿಳ್ಕೊಂಡು ಮಾಡ್ಕೊಂಡು ಹೋದರೆ ಹೈನುಗಾರಿಕೆ ಉತ್ತಮವಾಗಿ ಹೋಗ್ಬೋದು ಅವನು. ಇಲ್ಲ ನಾನು ಈಗ ಹೇಳ್ಕೊಂಡಿದ್ದೀನಿ, ನಾನು ಇಷ್ಟು ಸಂಪಾದನೆ ಮಾಡ್ತಾಯಿದ್ದೀನಿ, ಇಷ್ಟು ಆದಾಯ ತೆಗಿತಾಯಿದ್ದೀನಿ, ಇಷ್ಟು ಖರ್ಚಾಯ್ತದೆ ಅಂತ ಹೇಳ್ಕೊಂಡಿದ್ದೀನಿ. ಅವನು ಎಲ್ಲೋ ಕುಂತ್ಕೊಂಡು ನನ್ನ ನೋಡ್ಬಿಟ್ಟು ನಾನು ಮಾಡ್ಬಿಡ್ತೀನಿ, ನನ್ನ ಹತ್ರ ದುಡ್ಡು ಇದೆ, ನಾನು ಮಾಡ್ಬಿಡ್ತೀನಿ ಅಂದ್ಕೊಂಡು ಬಂದ್ಬಿಟ್ಟು ಆಳುಗಳು ಕಟ್ಕೊಂಡು ಏನಾರ ಮಾಡ್ದೆ ನಷ್ಟ ಅನುಭವಿಸ್ತಾನೆ. ಆಳುಗಳು ಬಿಟ್ಟರೆ ನಷ್ಟ ಅನುಭವಿಸ್ತಾನೆ. ಅದಕ್ಕೆ ಏನು ಬೇಕೋ ಅದು ರೆಡಿ ಮಾಡ್ತೀನಿ ಅನ್ನೋ ನಷ್ಟ ಅನುಭವಿಸ್ತಾನೆ. ಸರ್, ಕೊನೆಯದಾಗಿ ಈ ಕಾರ್ಯಕ್ರಮದ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ? ಈಗ ನಾನು ಸುಮಾರು ವರ್ಷದಿಂದ 24 ವರ್ಷದಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಮೂಲೆದೀವನಿ ಅಂತ ನನಗೆ ಗೊತ್ತಿರಲಿಲ್ಲ. ಎಲ್ಲಿ ನನ್ನ ಹೋಬಳಿಲಿ ಮಾತ್ರ ನನಗೆ ಗೊತ್ತಾಗಿದ್ದು. ಈಗ ಕೃಷಿ ಪರಿಚಯದವ್ರು ಬಂದು ನನ್ನ ಕೃಷಿ ಪರಿಚಯನೇ ಮಾಡ್ತಾಯಿದ್ದಾರೆ. ಈಗ ಥ್ರೂಔಟ್ ಕರ್ನಾಟಕದಲ್ಲೇ ನನ್ನ ಪರಿಚಯ ಆದಂಗೆ ಒಂದು ರೌಂಡು. ಈಗ ನಾನು ಏನು ಮಾಡಿದ್ದೀನಿ, ನಾನು ಹೆಂಗೆ ಹೋಗಿದ್ದೀನಿ, ಹೆಂಗೆ ಬಿಡ್ತಿದ್ದೀನಿ, ನಾನು ಏನು ಮಾಡಿದ್ದೀನಿ ಅನ್ನೋದು ನನಗೂ ಒಂಥರ ಖುಷಿ. ಈಗ ನಾನು ಎಲ್ಲ ಕರ್ನಾಟಕದಲ್ಲಿ ಗುರುತಿಸುವಂಥದ್ದು ನನ್ನ ಹೆಸರು ರಾಮಕೃಷ್ಣ. ರಾಮಕೃಷ್ಣವ್ರು ಮಾಡವ್ರೆ, ರಾಮಕೃಷ್ಣ ಗೌಡರು ಮಾಡವ್ರೆ, ಈಗ ಅರ್ಕೆರೆಯಲ್ಲಿ ಮಾಡವ್ರೆ, ಶ್ರೀರಂಗಪಟ್ಟಣ ತಾಲೂಕಲ್ಲಿ ಮಾಡವ್ರೆ, ಚೆನ್ನಾಗಿ ಮಾಡವ್ರೆ.
ಅವರೆಲ್ಲ ಮಾಡಿರುವಂಥದ್ದೆಲ್ಲನೂ ಕೃಷಿ ಪರಿಚಯದವರು ಚೆನ್ನಾಗಿ ಫೋಕಸ್ ಮಾಡಿದ್ದಾರೆ, ಚೆನ್ನಾಗಿ ಹಿಡ್ದಿದ್ದಾರೆ. ಯಾರು ಮಾಡಿದ್ದಾರೆ, ಎಂತ ಮಾಡಿದ್ದಾರೆ, ಚೆನ್ನಾಗಿ ನಮ್ಗೆ ಅಂಥವ್ರೆ ನಮ್ಗೆ ಮಾಡಿಕೊಡಿ, ಗುರುತಿಸಿ. ನಾನು ಮಾಡಿರುವವನಿಗೆ ಇನ್ಯಾರು ಕೋಳಿ ಮಾಡಿದಾರ, ಇಲ್ಲ ಆಡು ಮಾಡಿದಾರ, ಇಲ್ಲ ಮೇಕೆ ಮಾಡಿದಾರ, ಇಲ್ಲ ಮತ್ತು ಇನ್ಯಾರು ಹಂದಿ, ಇಲ್ಲ ಗಾಣದವರು, ಯಾರೋ ಎಣ್ಣೆ ಗಾಣದವರು, ಯಾರೋ ಈ ಸಮಾಜಕ್ಕೆ ಒಂದು ಮಾದರಿಯಾಗಿರುವಂಥವ್ರನ್ನ ಗುರುತಿಸುವಂತಹದ್ದು ಈ ನಮ್ಮ ಕೃಷಿ ಪರಿಚಯದವರು ಮಾಡ್ತಾಯಿದ್ದಾರೆ. ಅದು ಯಶಸ್ಸಾಗಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ತಾ ನನ್ನ 2 ಮಾತನ್ನು ಮುಗಿಸ್ತೀನಿ.